ಅಥ ಶ್ರೀಮಂಗಳಗೌರೀ ವ್ರತಪೂಜಾವಿಧಿಃ ಶ್ರೀಗುರುಭ್ಯೋ ನಮಃ ಹರಿಃ ಓಂ ಓಂ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಅಥ ಸಂಕಲ್ಪಃ. ಹೂವು ಅಕ್ಷತೆ ಕೈಯಲ್ಲಿ ಹಿಡಿಯುವುದು. ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೋದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ನಾಮ ಸಂವತ್ಸರೆ ದಕ್ಷಿಣಾಯನೆ ಗ್ರೀಷ್ಮ ಋತೌ ಶ್ರಾವಣಮಾಸೆ ಪಕ್ಷೆ ಭೌಮವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶೋಭಾತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀಪರಮೇಶ್ವರ ಪ್ರೀತ್ಯರ್ಥಂ ಮಮ ಎಂದು ಹೇಳಿಕೊಳ್ಳುವುದು. ಯಾವಜ್ಜೀವ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸಮಸ್ತ ಸುಫಲಾವಾಪ್ತ್ಯರ್ಥಂ ಸಮಸ್ತ ಪಾಪಕ್ಷಯಾರ್ಥಂ ಆಚಂದ್ರಾರ್ಕ ಸುವಾಸನೀತ್ವ ಸಿದ್ಧ್ಯರ್ಥಂ ಪುತ್ರಪೌತ್ರಾಭಿವೃದ್ಧ್ಯರ್ಥಂ ಮಂಗಳಗೌರೀ ಪ್ರಸಾದೇನ ಭರ್ತಾ ಸಹ ನಿತ್ಯಾನಂದ ಸಿದ್ಧ್ಯರ್ಥಂ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವಿವಾಹಾತ್ ಪ್ರಥಮವರ್ಷಾರಭ್ಯ ಪಂಚಸಂವತ್ಸರ ಪರ್ಯಂತಂ ಶ್ರೀಮಂಗಳಗೌರೀ ಪ್ರಸಾದ ಸಿದ್ಧ್ಯರ್ಥಂ ಶ್ರೀಮಂಗಳಗೌರೀ ದೇವತಾಮುದ್ದಿಶ್ಯ ಶ್ರೀಮಂಗಳಗೌರೀ ದೇವತಾ ಪ್ರೀತ್ಯರ್ಥಂ ಶ್ರೀಮಂಗಳಗೌರೀ ದೇವತಾಭ್ಯೋ ನಮಃ ಯಾವಚ್ಛಕ್ತಿ ಧ್ಯಾನವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಹೂವು ಅಕ್ಷತೆಯನ್ನು ದೇವರಿಗೆ ಸಮರ್ಪಿಸುವುದು. ತದಂಗತ್ವೇನ ಕಲಶಾರಾಧನಂ ಕರಿಷ್ಯೆ. ಕಲಶಂ ಗಂಧಾಕ್ಷತ ಪತ್ರಪುಷ್ಪೈಃ ಅಭ್ಯರ್ಚ್ಯ. ಕಲಶದ ಪಾತ್ರೆಗೆ 4 ಕಡೆ ಗಂಧ ಸವರಿ ಒಂದು ಹೂವನ್ನು ನೀರಿನಲ್ಲಿ ಹಾಕಿ ಕೈ ಮುಚ್ಚಿ ಹಿಡಿದುಕೊಳ್ಳುವುದು. ಓಂ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ತು ಸಾಕರಾಃ ಸರ್ವೇ ಸಪ್ತದ್ವೀಪಾ ವಸುಂಧರಾಃ ಋಗ್ವೇದೋऽಥ ಯಜುರ್ವೇದಃ ಸಾಮವೇದೋऽಹ್ಯತರ್ವಣಃ ಅಂಗೈಶ್ಚ ಸಹಿತಾಃ ಸರ್ವೇ ಕಲಶಾಂಬು ಸಮಾಶ್ರಿತಾಃ ಆಯಾಂತು ದೇವ ಪೂಜಾರ್ಥಂ ದುರಿತಕ್ಷಯಕಾರಕಾಃ ಗಂಗೆ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಲಶೋದಕೇನ ಪೂಜಾದ್ರವ್ಯಾಣಿ ಪ್ರೋಕ್ಷ್ಯ ದೇವಂ ಪ್ರೋಕ್ಷ್ಯ ಆತ್ಮಾನಂಚ ಪ್ರೋಕ್ಷ್ಯ ಶೇಷಂ ಜಲಂ ವಿಸೃಜ. ಕಲಶದ ನೀರಿನಲ್ಲಿರುವ ಹೂವಿನಿಂದ ಪೂಜಾ ಸಾಮಗ್ರಿಗಳಿಗೂ ದೇವರಿಗೂ ಹಾಗೂ ನಿಮ್ಮ ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡು ಹೂವು ಮತ್ತು ಸ್ವಲ್ಪ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಆದೌ ನಿರ್ವಿಘ್ನೇನ ಉತ್ತರೋತ್ತರಾಭಿವೃದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಪೂಜಾಂಚ ಕರಿಷ್ಯೆ. ಗಣಪತಿ ಪೂಜೆ ಮಾಡುವುದು. ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿಯುವುದು. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಃ ಶೃಣ್ವನ್ ಓತಿಭಿಃ ಸೇದಸಾದನಂ ಶ್ರೀ ಮಹಾಗಣಪತಯೇ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಹೂವು ಅಕ್ಷತೆ ಪೂಜೆ ಮಾಡುವುದು. ಆವಾಹಯಾಮಿ ಆಸನಂ ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ. ಮತ್ತೊಮ್ಮೆ ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಸ್ನಪಯಾಮಿ ಸ್ನಾನಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರಿನಲ್ಲಿ ಹೂವನ್ನು ಅದ್ದಿ ಗಣಪತಿಗೆ ಪ್ರೋಕ್ಷಿಸುವುದು. ಓಂ ಆಪೋಹಿಷ್ಟಾಮಯೋ ಭುವಸ್ತಾನವೋರ್ಜೇರಧಾತನ ಮಹೇರಣಾಗಿ ಚಕ್ಷಸೈ ಯೋ ವಶಿವತಮೋರಸಸ್ತಸ್ಯ ಭಾಜಿಗತೆ ಹನಃ ಉಷತೀರಿವ ಮಾತರಃ ತಸ್ಮಾತರಂಗಮಾಮಭೋಗ್ಯಸ್ಯಕ್ಷಿಕಾಗಿ ಜಿನ್ವಥ ಆಪೋ ಜನಯಥಾಚನಃ ಶ್ರೀ ಮಹಾಗಣಪತಯೇ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಸ್ನಾನಾಂಗಮಾಚಮನಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಹೂವು ಮತ್ತು ಅಕ್ಷತೆಯನ್ನು ಪೂಜೆ ಮಾಡುವುದು. ಅಥ ವಸ್ತ್ರಂ ಗೆಜ್ಜೆ ವಸ್ತ್ರಗಳನ್ನು ಅರ್ಪಿಸುವುದು.
ಓಂ ಇವಂ ವಸ್ತ್ರಾಣಿ ಪೀವಸಾ ವಸಾಥೈ ಇವೋರಚ್ಛಿದ್ರ ಅಂತಮೋ ಅಸರ್ಗಾಃ ಅವಾತಿರತಮೃತಾನಿ ವಿಶ್ವ ತಥೇನ ಮಿತ್ರಾವರುಣಾಃ ಚೇತಿ ಶ್ರೀ ಮಹಾಗಣಪತಯೇ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಥ ಉಪವೀತಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇಃ ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಿಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ ಶ್ರೀ ಮಹಾಗಣಪತಯೇ ನಮಃ ಉಪವೀತಂ ಸಮರ್ಪಯಾಮಿ ಅಥ ಗಂಧಲೇಪನಂ ಗಂಧದಿಂದ ಪೂಜೆ ಮಾಡುವುದು. ಓಂ ಗಂಧದ್ವಾರಾಂತುರಾಧರ್ಷಾಂ ನಿತ್ಯಪುಷ್ಟಾಂಕರೀಷಿಣೀಂ ಈಶ್ವರೇಕಂ ಸರ್ವಭೂತಾನಾಂತಾಮಿಹೋಪಕ್ವೈ ಶ್ರಿಯಂ ಶ್ರೀ ಮಹಾಗಣಪತಯೇ ನಮಃ ದಿವ್ಯಪರಿಮಳಗಂಧಾಂ ಸಮರ್ಪಯಾಮಿ ಅಥ ಅಕ್ಷತಪೂಜಾ. ಓಂ ಆಗನೇತೆ ಪರಾಗಿಣೇ ದೂರ್ವಾರೋಹಂತು ಪುಷ್ಪಿಣೀಃ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಶ್ಚ ಗೃಹಾಗಿಮಿ ಶ್ರೀ ಮಹಾಗಣಪತಯೇ ನಮಃ ಅಕ್ಷತಾಂ ಸಮರ್ಪಯಾಮಿ ಸಕಸೌಭಾಗ್ಯದಾಯಕಾಯ ನಮಃ ಹರಿದ್ರಾಚೂರ್ಣಂ ಸಮರ್ಪಯಾಮಿ ಕುಂಕುಮಚೂರ್ಣಂ ಸಮರ್ಪಯಾಮಿ ಸಿಂಧೂರಚೂರ್ಣಂ ಸಮರ್ಪಯಾಮಿ ಸಮಸ್ತಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಅರಿಶಿನ ಕುಂಕುಮ ಮತ್ತು ಚಂದ್ರವನ್ನು ಪೂಜೆ ಮಾಡುವುದು. ಅಥ ಪುಷ್ಪಮಾಲಾ ಸಮರ್ಪಣಂ ಹೂವಿನ ಹಾರ ಹಾಕುವುದು. ಅಥ ಧೂಪಂ ಗಂಧದ ಕಡ್ಡಿ ಹಚ್ಚಿ ಧೂಪವನ್ನು ಸಮರ್ಪಿಸುವುದು. ಓಂ ದಶಾಂಗಂ ಗೋಗುಳಂ ಧೂಪಂ ಸುಗಂಧಂಜ ಸುಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ ಶ್ರೀ ಮಹಾಗಣಪತಯೇ ನಮಃ ದಿವ್ಯಧೂಪಮಾಘ್ರಾಪಯಾಮಿ. ಅಥ ದೀಪಂ 3 ಬತ್ತಿಗಳನ್ನು ಹಚ್ಚಿ ಏಕಾರ್ತಿ ಮಂಗಳಾರತಿ ಮಾಡುವುದು. ಓಂ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ ವಂದಿನಾ ಯೋಜಿತಂ ಮಯ ಗ್ರಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ ಸಾಹಿ ಮಾಂ ನರಕಾದ್ಘೋರಾದ್ ದಿವ್ಯಜ್ಯೋತಿರ್ನಮೋಸ್ತುತೆ. ಓಂ ಶ್ರೀ ಮಹಾಗಣಪತಯೇ ನಮಃ ಏಕಾರ್ತಿದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಏಕಾರ್ತಿಯ ನಂತರ 1 ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸಿ ಹೂವು ಅಕ್ಷತೆಯನ್ನು ಪೂಜೆ ಮಾಡುವುದು. ಅಥ ನೈವೇದ್ಯಂ ಚತುರಸ್ರ ಮಂಡಲ ಮಾಡಿ ನೈವೇದ್ಯಕ್ಕೆ ಪದಾರ್ಥಗಳನ್ನು ಇಟ್ಟುಕೊಂಡು ಅದನ್ನು ನೈವೇದ್ಯ ಮಾಡುವುದು. ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ ಓಂ ಭೂರ್ಭುವಸ್ಸುವಃ ಓಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಸತ್ಯಂ ತ್ವರ್ತೇನ ಪರಿಷಿಂಚಾಮಿ ಅಮೃತಮಸ್ತು ಅಮೃತೋಪಸ್ತರಣಮಸೇ ಸ್ವಾಹ. ಓಂ ಪ್ರಾಣಾಯ ಸ್ವಃ ಓಂ ಅಪಾನಾಯ ಸ್ವಃ ಓಂ ವ್ಯಾನಾಯ ಸ್ವಃ ಓಂ ಉದಾನಾಯ ಸ್ವಃ ಓಂ ಸಮಾನಾಯ ಸ್ವಃ ಓಂ ಬ್ರಹ್ಮಣೇ ಸ್ವಾಹ. ಓಂ ಶ್ರೀ ಮಹಾಗಣಪತಯೇ ನಮಃ ಕದಲೀಫಲ ಗುಡಕಂಡನ್ ನಿವೇದಯಾಮಿ. ಇಲ್ಲಿ ನೈವೇದ್ಯಕ್ಕೆ ಇಟ್ಟುಕೊಂಡಿರುವ ಪದಾರ್ಥಗಳ ಹೆಸರನ್ನು ಹೇಳಿಕೊಳ್ಳಬೇಕು. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಉತ್ತರಾಪೋಷಣಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಪಾದಪ್ರಕ್ಷಾಳನಂ ಸಮರ್ಪಯಾಮಿ. ಪುನರಾಚಮನಂ ಸಮರ್ಪಯಾಮಿ. ವಿಳ್ಳೆದೆಲೆಯ ಮೇಲೆ 1 ಉದ್ಧರಣೆ ನೀರು ಹಾಕಿ ಅದರ ತೊಟ್ಟು ಮುರಿಯುವುದು. ಅಥ ತಾಂಬೂಲಂ ಪೂಗೇ ಫಲಸಮಾಯುಕ್ತಂ ನಾಗವಲ್ಲೇದ್ದಳೈರ್ಯುತಂ ಕರ್ಪೂರಚೂರ್ಣಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಶ್ರೀ ಮಹಾಗಣಪತಯೇ ನಮಃ ಭೂಗೀಫಲ ತಾಂಬೂಲಂ ಸಮರ್ಪಯಾಮಿ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಅಥ ನೀರಾಜನಂ ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡುವುದು. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದಧಾತಿ ಮಧವ್ಯೋಸಾನೀತಿ ಏಕಥಾ ಬ್ರಹ್ಮಣಮುಪಹರತಿ ಏಕಥೈವ ಯಜಮಾನ ಆಯುಸ್ತೇಜೋ ದಧಾತಿ ಶ್ರೀ ಮಹಾಗಣಪತಯೇ ನಮಃ ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಅಥ ಮಂತ್ರಪುಷ್ಪಂ ಹೂವು ಅಕ್ಷತೆಯನ್ನು ಅರ್ಪಿಸಿ ನಮಸ್ಕಾರ ಮಾಡುವುದು. ಓಂ ಗಣಾನಾನ್ವಾ ಗಣಪತಿಗುಂ ಹವಾವಹೇ ಕವಿಂ ಕವೀನಾಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಸ್ಸೀದಸಾದನಂ ಶ್ರೀ ಮಹಾಗಣಪತಯೇ ನಮಃ ವೇದೋಕ್ತ ಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಅಥ ಪ್ರಾರ್ಥನಂ ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ಪ್ರಾರ್ಥಿಸಿಕೊಳ್ಳುವುದು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀ ಮಹಾಗಣಪತಯೇ ನಮಃ ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಹೂವು ಅಕ್ಷತೆಯನ್ನು 1 ಉದ್ಧರಣೆ ನೀರಿನ ಸಹಿತ ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಅನಯಾ ಪೂಜೆಯ ಶ್ರೀ ಮಹಾಗಣಪತಿ ದೇವತಾ ಸುಪ್ರೀತ ಸುಪ್ರಸನ್ನೋ ವರದೋ ಭವತು ಶ್ರೀ ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು. ಅಥ ಧ್ಯಾನಂ ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ಶ್ರೀ ಮಂಗಳಗೌರಿಯನ್ನು ಧ್ಯಾನ ಮಾಡುವುದು. ಹ್ರೀಂಕಾರಾಸನಗರ್ಭಿತಾ ನಲಶಿಖಾಂ ಸೌಕ್ಲೀಂ ಕಲಾಂ ಬಿಭ್ರತೀಂ ಸೌವರ್ಣಾಂ ವರಧಾರಿಣೀಂ ಪರಸುಧಾ ಧೌತಾ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಾಂಕುಶಧರಾಂ ಸಗದ್ಭೀಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಲಾಂ ಶ್ರೀಚಕ್ರಸಂಚಾರಿಣೀಂ ಶ್ರೀಮಂಗಳಗೌರ್ಯೈ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಹೂವು ಅಕ್ಷತೆಯನ್ನು ಪೂಜೆ ಮಾಡುವುದು.
ಅಥ ಪೀಠಪೂಜಾಂಚ ಕರಿಷ್ಯೆ. ಓಂ ಆಧಾರಶಕ್ತಿಯೈ ನಮಃ. ಓಂ ಮೂಲಪ್ರಕೃತ್ಯೈ ನಮಃ. ಓಂ ಆದಿಕೂರ್ಮಾಯ ನಮಃ. ಓಂ ಅನಂತಾಯ ನಮಃ. ಓಂ ಪೃಥಿವ್ಯೈ ನಮಃ. ಓಂ ಅಮೃತಸಮುದ್ರಾಯ ನಮಃ. ಓಂ ರತ್ನಮಂಟಪಾಯ ನಮಃ. ಓಂ ಶ್ವೇತಛತ್ರಾಯ ನಮಃ. ಓಂ ಸಿತಚಾಮರಾಭ್ಯಾಂ ನಮಃ. ಓಂ ಆಗ್ನೇಯಾದಿದಿಕ್ಷು ಧರ್ಮಾಯ ನಮಃ. ಓಂ ಅಧರ್ಮಾಯ ನಮಃ. ಓಂ ಜ್ಞಾನಾಯ ನಮಃ. ಓಂ ಅಜ್ಞಾನಾಯ ನಮಃ. ಓಂ ವೈರಾಗ್ಯಾಯ ನಮಃ. ಓಂ ಅವೈರಾಗ್ಯಾಯ ನಮಃ. ಓಂ ಐಶ್ವರ್ಯಾಯ ನಮಃ. ಓಂ ಅನೈಶ್ವರ್ಯಾಯ ನಮಃ. ಪೀಠಮಧ್ಯೆ ಸತ್ವಾಯ ನಮಃ. ರಜಸೇ ನಮಃ. ತಮಸೇ ನಮಃ. ಸವಿನ್ನಾಳಾಯ ನಮಃ. ಓಂ ಜ್ಞಾನಕರ್ಣಿಕಾಯೈ ನಮಃ. ಓಂ ಪತ್ರೇಭ್ಯೋ ನಮಃ. ದಳೇಭ್ಯೋ ನಮಃ. ಕೇಸರೇಭ್ಯೋ ನಮಃ. ತನ್ಮಧ್ಯೆ ಶ್ರೀಮಂಗಳಗೌರ್ಯೈ ನಮಃ ಇತಿ ಪೀಠಪೂಜಾಂ ಸಮರ್ಪಯಾಮಿ. ಸಮಸ್ತಪೀಠಶಕ್ತಿದೇವತಾಭ್ಯೋ ನಮಃ. ಸರ್ವೋಪಚಾರಪೂಜಾಂ ಸಮರ್ಪಯಾಮಿ. ಅಥ ದ್ವಾರಪಾಲಕಪೂಜಾಂಚ ಕರಿಷ್ಯೆ. ಹೂವು ಅಕ್ಷತೆ ಪೂಜೆ ಮಾಡುತ್ತಾ ಬರುವುದು. ಓಂ ಪೂರ್ವದ್ವಾರೇ ದ್ವಾರಶ್ರೀಯೈ ನಮಃ. ಓಂ ಧಾತ್ರೇ ನಮಃ. ಓಂ ವಿಧಾತ್ರೇ ನಮಃ. ಓಂ ದಕ್ಷಿಣದ್ವಾರೇ ದ್ವಾರಶ್ರೀಯೈ ನಮಃ. ಓಂ ಜಯಾಯೈ ನಮಃ. ಓಂ ವಿಜಯಾಯೈ ನಮಃ. ಓಂ ಪಶ್ಚಿಮದ್ವಾರೇ ದ್ವಾರಶ್ರೀಯೈ ನಮಃ. ಓಂ ಶಂಖನಿಧಯೇ ನಮಃ. ಪದ್ಮನಿಧಯೇ ನಮಃ. ಓಂ ಉತ್ತರದ್ವಾರೇ ದ್ವಾರಶ್ರೀಯೈ ನಮಃ. ಓಂ ದುರ್ಗಾಯ ನಮಃ. ಓಂ ಗಣಪತಿಯೇ ನಮಃ. ಮಧ್ಯೆ ಶ್ರೀಮಂಗಳಗೌರ್ಯೈ ನಮಃ. ಸಮಸ್ತದ್ವಾರಪಾಲಕದೇವತಾಭ್ಯೋ ನಮಃ. ಸರ್ವೋಪಚಾರಪೂಜಾಂ ಸಮರ್ಪಯಾಮಿ. ಅಥ ನವಶಕ್ತಿಪೂಜಾಂಚ ಕರಿಷ್ಯೆ. ಓಂ ದೀಪ್ತಾಯೈ ನಮಃ. ಓಂ ಸೂಕ್ಷ್ಮಾಯೈ ನಮಃ. ಓಂ ಜಗಾಯೈ ನಮಃ. ಓಂ ಭದ್ರಾಯೈ ನಮಃ. ಓಂ ವಿಭೂತ್ಯೈ ನಮಃ. ಓಂ ವಿಮಲಾಯೈ ನಮಃ. ಓಂ ಅಮೋಘಾಯೈ ನಮಃ. ಓಂ ವೈದ್ಯುತಾಯೈ ನಮಃ. ಮಧ್ಯೆ ಸರ್ವತೋಮುಖ್ಯೈ ನಮಃ. ಶ್ರೀಮಂಗಳಗೌರ್ಯೈ ನಮಃ. ಸಮಸ್ತ ನವಶಕ್ತಿದೇವತಾಭ್ಯೋ ನಮಃ. ಸರ್ವೋಪಚಾರಪೂಜಾಂ ಸಮರ್ಪಯಾಮಿ. ಅಥ ಧ್ಯಾನಂ. ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ಧ್ಯಾನ ಮಾಡಿಕೊಳ್ಳುವುದು. ಕುಸುಮಾಕ್ಷತಾಂ ಗೃಹೀತ್ವಾ ಓಂ ನೀಲಲೋಹಿತತಾಟಂಕ ಹರಿದ್ರಾ ಕುಂಕುಮಾದಿಷು ತಾಂಬೂಲಪುಷ್ಪಗಂಧೇಷು ದರ್ಪಣೇಕಚಶೋಧಕೆ ಸಿಂಧೂರೇಕಜ್ಜಲೆ ವಸ್ತ್ರೇ ಕಂಕಸೌಧೌ ಫಲಾದಿಷು ಜ್ವಾಲಾಯಾಂ ಕೃತದೀಪಸ್ಯ ಮಂಗಳದ್ರವ್ಯಭಾಜನೆ ಶುಭಕಾರ್ಯೇಷು ಸಂತೋಷೇ ನಿತ್ಯಲೀಲಾವಿಲಾಸಿನೀಂ ಸಂಪೂರ್ಣಚಂದ್ರವದನಾಂ ಸರ್ವಜ್ಞಾಂ ಶಿವಸುಂದರೀಂ ವರದಾಭಯಕರಾಂ ಭೋಜಾಂ ಪಾಶಾಂಕುಶಕರೋಜ್ವಲಾಂ ಸಾವಿತ್ರೀಂ ಸದಯಾಂ ದೇವಿ ಸರ್ವಮಂಗಳದೇವತಾಂ ಬಾಲಾನವೋಢಾಂ ಸಂಪೂಜ್ಯಾಂ ಮಂಗಳದ್ರವ್ಯವಾಸಿನೀಂ ಸರ್ವಾಲಂಕಾರಸಂಪೂರ್ಣಾಂ ಭಾವಯೇತ್ ಸರ್ವಮಂಗಳಾಂ ಕೈಲಾಸಶಿಖರೆ ವಾಸಾಂ ಸಿದ್ಧಗಂಧರ್ವಸೇವಿತಾಂ ಕಾಮಿತಾಶೇಷಕಲ್ಯಾಣೀಂ ಧ್ಯಾಗಿನೀಂ ಗಿರಿಜಾಂಬಿಕೆ. ಓಂ ಐಂ ಹ್ರೀಂ ಶ್ರೀಂ ಸಕಲಶಕ್ತ್ಯಾತ್ಮಿಕಾಯೈ ಶ್ರೀಮಂಗಳಗೌರ್ಯೈ ನಮಃ ಧ್ಯಾಯಾಮಿ. ಧ್ಯಾನಂ ಸಮರ್ಪಯಾಮಿ. ಅಥ ಪ್ರಾಣಪ್ರತಿಷ್ಠಾಪನಂ. ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ದೇವರನ್ನು ಸ್ಪರ್ಶಿಸಿಕೊಳ್ಳುವುದು. ಓಂ ವಾಂಗ್ಮ ಆಸನ್ನ ನಸೋ ಪ್ರಾಣಃ ಅಕ್ಷೋಶ್ಚಕ್ಷುಃ ಕರ್ಣಯೋಃ ಶ್ರೋತ್ರಂ ಬಾಹುವೋರ್ಬಲಂ ಪೂರ್ವೋರೋಜಃ ಅರಿಷ್ಟಃ ವಿಶ್ವಾನ್ಯಂಗಾನಿ ತನೂಃ ತನುಮಾಮೇತ ಹರಮಸ್ತೆ ಅಸ್ತು ಮಾಮಾಹಿಕಂಸೀಃ ಅಮೃತಂ ವೈ ಪ್ರಾಣಃ ಅಮೃತಮಾಪಃ ಅಮೃತಮೇವ ಯತ ಆಸ್ಥಾನಮುಪಹ್ವಯತೆ ಅಸುನೀತೆ ಪುನರಸ್ಮಾಸು ಚಕ್ಷುಃ ಪುನಃ ಪ್ರಾಣೋ ಮಿಹನೋ ದೇಹಿ ಭೋಗಂ ಜ್ಯೋತ್ಪಶ್ಚೇಮ ಸೂರ್ಯಮುಚ್ಚರತಂ ತತೋ ದೇವಿ ಮೃಡಯಾನಃ ಸ್ವಸ್ತಿ. ಓಂ ಆವಾಹಿತೋ ಭವ ಸ್ಥಾಪಿತೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಭವ ಶಾಂತೋ ಭವ ವರದೋ ಭವ ಮಮ ಇಷ್ಟಕಾಮ್ಯಾರ್ಥಸಿದ್ಧಿಪ್ರದೋ ಭವ ಸ್ವಾಮಿಂತರ್ವಜಗನ್ನಾಥ ಯಾವತ್ ಪೂಜಾವಸಾನಕಂ ತಾವತ್ ತ್ವಂ ಪ್ರೀತಿಭಾವೇನ ಬಿಂಬೇಸ್ಮಿನ್ ತನ್ನಿಧಿಂ ಕುರು. ಓಂ ಶ್ರೀ ಮಂಗಳಗೌರಿ ಪ್ರಾಣಪ್ರತಿಷ್ಠಾಪ ಸುಮುಹೂರ್ತೋಸ್ತು ಭವಂತೋ ಬ್ರವಂತು ಸುಮುಹೂರ್ತೋಸ್ತು. ಅಥ ಆವಾಹನಂ. ಹೂವು ಅಕ್ಷತೆ ಪೂಜೆ ಮಾಡುವುದು. ಗಿರಿಜಾವನರೋದ್ಭಾಸಿ ಶುಭಾಕೃತಮತಂತ್ರಿತಾಂ ಆವಾಹಯಾಮಿ ದೇವಿ ತ್ವಾಂ ಪ್ರಸನ್ನಾ ಭವ ಪಾರ್ವತಿ. ಓಂ ಶ್ರೀ ಮಂಗಳಗೌರ್ಯೈ ನಮಃ. ಆವಾಹನಂ ಸಮರ್ಪಯಾಮಿ. ಅಥ ಆಸನಂ. ಮತ್ತೊಮ್ಮೆ ಹೂವು ಅಕ್ಷತೆ ಪೂಜೆ ಮಾಡುವುದು. ಮುಕ್ತಾವೈಢೂರ್ಯ ನೀಲೈಶ್ಚ ಪದ್ಮರಾಗಾದಿಶೋಭಿತಂ ಸ್ವರ್ಣಾಸನಂ ಪ್ರದಾಸ್ಯಾಮಿ ಗೃಹೀತ್ವಾ ಕೃಪಯಾ ಶಿವೇ. ಶ್ರೀಮಂಗಳಗೌರ್ಯೈ ನಮಃ. ರತ್ನಸಿಂಹಾಸನಂ ಸಮರ್ಪಯಾಮಿ. ಅಥ ಪಾದ್ಯಂ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಯಾವೀಕ್ಷ ಜಗದಾದ್ಯಂತಂ ಸೃಜತ್ವವತಿಹಂತಿ ಚ ತ್ವತ್ಪದಾಂಭೋರುಹಂ ಪದ್ಭ್ಯಾಂ ರಚಿತೇನಾನಮಾಶ್ರಯನ್. ಶ್ರೀಮಂಗಳಗೌರ್ಯೈ ನಮಃ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಅಥ ಅರ್ಘ್ಯಂ. ಮತ್ತೆ ಒಂದು ಸಲ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ದಾತೌ ಜಗತಿ ಆಧಾರಾಂ ತೃತೀಯಾಂ ತಾಂ ಮಹದ್ಯುತಿಂ ತಸ್ಯಾಂ ತೌರಭ್ಯಗಂಧಾಢ್ಯಾಂ ಅರ್ಘ್ಯಂ ದಾಸ್ಯಾಮಿ ಭಕ್ತಿತಃ. ಓಂ ಶ್ರೀ ಮಂಗಳಗೌರ್ಯೈ ನಮಃ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಅಥ ಆಚಮನಂ. ಮತ್ತೊಮ್ಮೆ ನೀರನ್ನು ವಿಸರ್ಜಿಸುವುದು.
ಸುವರ್ಣಕಲಶಾನೀತಂ ಜಾಹ್ನವೀರಮ್ಯವಾರಿಣಂ ಆಚಮ್ಯತಾಂ ಮಹಾದೇವಿ ಗಂಗಾಸರಮನೋರಮೆ ಶ್ರೀಮಂಗಳಗೌರ್ಯೈ ನಮಃ ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ. ಅಥ ಮಧುಪರ್ಕಂ ಒಂದು ಬಾಳೆಹಣ್ಣನ್ನು ಸುಲಿದು ಪಂಚಾಮೃತದಲ್ಲಿ ಅದ್ದಿ ತಾಂಬೂಲ ಸಮೇತ ದೇವರ ಬಲಭಾಗದಲ್ಲಿಟ್ಟು ನೈವೇದ್ಯ ಮಾಡುವುದು. ದೇವಾಸುರಕಿರೀಟೌಘ ಸಂಶೋಭಿತ ಪದಾಂಬುಜೈ ಮಧುಪರ್ಕಂ ಪ್ರದಾಸ್ಯಾಮಿ ಸುಪ್ರೀತಾ ಭವ ಸರ್ವದಾ. ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರೀ ಛಂದಃ ಓಂ ವಾರ್ಭವಸ್ತುವಃ ಓಂ ತತ್ಸವಿತೃವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸತ್ಯಂತ್ವರ್ತೇನ ಪರಿಷಿಂಚಾಮಿ ಕಾಮಧೇನೋ ಸ್ಮರಾಮಿ ಅಮೃತಮಸ್ತು ಅಮೃತೋಪಸ್ತರಣಮಧಿ ಸ್ವಾಹಾ. ಓಂ ಪ್ರಾಣಾಯ ಸ್ವಾಹಾ. ಓಂ ಅಪಾನಾಯ ಸ್ವಾಹಾ. ಓಂ ವ್ಯಾನಾಯ ಸ್ವಾಹಾ. ಓಂ ಉದಾನಾಯ ಸ್ವಾಹಾ. ಓಂ ತಮಾನಾಯ ಸ್ವಾಹಾ. ಓಂ ಬ್ರಹ್ಮಣೇ ಸ್ವಾಹಾ. ಓಂ ಶ್ರೀ ಮಂಗಳಗೌರ್ಯೈ ನಮಃ ಮಧುಪರ್ಕಂ ನಿವೇದಂ ನಿವೇದಯಾಮಿ. ಅಥ ಪಂಚಾಮೃತ ಸ್ನಾನಂ. ಪಂಚಾಮೃತಮಿದಂ ದೇವಿ ಮಯಾ ಭಕ್ತ್ಯ ಸಮನ್ವಿತಂ ಸ್ವೀಕುರುಷ್ವ ಮಹಾದೇವಿ ಶಂಕರಾರ್ಧಶರೀರಿಣಿ. ಶ್ರೀಮಂಗಳಗೌರ್ಯೈ ನಮಃ ಪಂಚಾಮೃತ ಸ್ನಾನಂ. ಮೊದಲು ಶುದ್ಧೋದಕದಿಂದ ಸ್ನಾನ ಮಾಡಿಸುವುದು. ಓಂ ಆಪೋಹಿಷ್ಟಾಮಯೋ ಭುವಸ್ತಾನವೋರ್ಜೇ ದಧಾತನ ಮಹೇರಣಾಗಿ ಚಕ್ಷಸೆ ಯೋ ವಃ ಶಿವತಮೋರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾದರಂಗಮಾಮಭೋಗಸ್ಯಕ್ಷಯಾಗಿ ಜಿನ್ವಧ ಆಪೋ ಜನಯಥಾಚನಃ. ಶ್ರೀಮಂಗಳಗೌರ್ಯೈ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಅಥ ಕ್ಷೀರಸ್ನಾನಂ ಹಾಲಿನಿಂದ ಪ್ರೋಕ್ಷಿಸುವುದು. ಸೌರಭೇಯಂ ಮಹದ್ದಿವ್ಯಂ ಪವಿತ್ರಂ ಪುಷ್ಟಿವರ್ಧನಂ ಸ್ನಾನಾಯತೆ ಮಯಾ ದತ್ತಂ ಗೃಹೀತ್ವ ವರದಾ ಭವ. ಓಂ ಆಪ್ಯಾಯ ಸ್ವಸಮೇತು ತೇ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಗಥೆ. ಶ್ರೀಮಂಗಳಗೌರ್ಯೈ ನಮಃ ಕ್ಷೀರೇಣ ಸ್ನಪಯಾಮಿ. ಅಥ ದಧಿ ಸ್ನಾನಂ ಮೊಸರಿನಿಂದ ಸ್ನಾನ ಮಾಡಿಸುವುದು. ಗವ್ಯಂ ಸ್ವಾದುತರಂ ಶುದ್ಧಂ ಭಕ್ತ್ಯಾನೀತಂ ಮಯಾ ಘನ ದದೀಧಂ ಗೃಹ್ಯತಾಂ ದೇವಿ ಸ್ನಾನಾರ್ಥಂ ದತವತ್ಸಲೆ. ಓಂ ದಧಿಕ್ರಾವುಣ್ಣೋ ಅಕಾರ್ಷಂ ಜ್ಯೇಷ್ಣೋರಶ್ವಶ್ಚ ವಾಜಿನಃ ಸುರಭಿನೋ ಮುಖಾಕರತಃ ಪ್ರಣಃ ಆಯೋಗುಂಷಿತಾರ್ಹತೆ. ಶ್ರೀಮಂಗಳಗೌರ್ಯೈ ನಮಃ ದಧ್ನಾ ಸ್ನಪಯಾಮಿ. ಅಥ ಆಜ್ಯ ಸ್ನಾನಂ ತುಪ್ಪದಿಂದ ಸ್ನಾನ ಮಾಡಿಸುವುದು. ಘೃತಂ ಶುದ್ಧಂ ಮಹಾದೇವಿ ಆಯುಸ್ತೇಜೋಭಿವರ್ಧನಂ ಸ್ನಾನಾಯತೆ ಮಯಾ ದತ್ತಂ ಗೃಹ್ಯತಾಂ ಸುರಪೂಜಿತೆ. ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಸ್ತವಿತೋತ್ಪುನಾತ್ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ. ಶ್ರೀಮಂಗಳಗೌರ್ಯೈ ನಮಃ ಆಜ್ಯ ಸ್ನಾನಂ ಸಮರ್ಪಯಾಮಿ. ಅಥ ಮಧುಸ್ನಾನಂ ಜೇನುತುಪ್ಪದಿಂದ ಪ್ರೋಕ್ಷಿಸುವುದು. ಓಂ ನಾನಾ ಪುಷ್ಪರಸೋದ್ಭೂತೈಃ ಅದ್ಭುತಂ ಮಧುರಂ ಮಧು ಮಯಾರ್ಪಿತಂತೆ ಸ್ನಾನಾರ್ಥಂ ಗೃಹ್ಯತಾಂ ಹರವಲ್ಲಭೆ. ಓಂ ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನಃ ಸಂತೋಷಧೀಃ ಮಧುನಕ್ತಮುತೋಷಸಿ ಮಧುಮತ್ಪಾರ್ಥಿವಗುಂ ರಜಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಭಾಗಂ ಅಸ್ತು ಸೂರ್ಯಃ ಮಾಧ್ವೀರ್ಗಾವೋ ಭವಂತು ನಃ. ಶ್ರೀಮಂಗಳಗೌರ್ಯೈ ನಮಃ ಮಧುನಾ ಸ್ನಪಯಾಮಿ. ಅಥ ಶರ್ಕರ ಸ್ನಾನಂ ಸಕ್ಕರೆಯಿಂದ ಸ್ನಾನ ಮಾಡಿಸುವುದು. ಇಕ್ಷುಕಂಡರಸೋದ್ಭೂತಂ ಶುದ್ಧಸ್ವಾದುತರಾಶುಭಾಂ ಮಯಾರ್ಪಿತಂ ಶರ್ಕರೇಯಂ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಓಂ ಸ್ವಾದುಃಪವಸ್ವ ದಿವ್ಯಾಯ ಜನ್ಮನೆ ಸ್ವಾದುರಿಂದ್ರಾಯ ಸುಹವೇತು ನಾಮ್ನೇ ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧುಮಾಗಂ ಅದಾಭ್ಯಃ. ಶ್ರೀಮಂಗಳಗೌರ್ಯೈ ನಮಃ ಶರ್ಕರಯಾ ಸ್ನಪಯಾಮಿ. ಅದ ಫಲೋದಕ ಸ್ನಾನಂ ಎಳನೀರಿನಿಂದ ಸ್ನಾನ ಮಾಡಿಸುವುದು. ನಾನಾ ಫಲರಸೈಃ ಶುದ್ಧೈಃ ನಾರಿಕೇಲಫಲೋದಕೈಃ ಸ್ನಪಯಾಮಿ ಜಗತ್ಪೂಜ್ಯೈ ಹರಾರ್ಧಾಂಗಿ ಸುವಾಸಿನಿ. ಓಂ ಯಾಃ ಫಲನೀರ್ಯಾ ಅಫಲಾ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚನ್ತ್ವಗುಂಹತಃ. ಶ್ರೀಮಂಗಳಗೌರ್ಯೈ ನಮಃ ಫಲೋದಕೇನ ಸ್ನಪಯಾಮಿ. ಅಥ ಹರಿದ್ರೋದಕ ಸ್ನಾನಂ ಅರಿಶಿಣದ ನೀರಿನಿಂದ ಪ್ರೋಕ್ಷಣೆ ಮಾಡುವುದು. ಜಗದ್ವಂದ್ಯೇ ಜನಾತೀತೆ ಸರ್ವಾಭೀಷ್ಟಪ್ರದಾಯಿನೀಂ ಹರಿದ್ರಾಮುದಕಂ ದೇವಿ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಶ್ರೀಮಂಗಳಗೌರ್ಯೈ ನಮಃ ಹರಿದ್ರೋದಕೇನ ಸ್ನಪಯಾಮಿ. ಅಥ ಕುಂಕುಮೋದಕ ಸ್ನಾನಂ ಕುಂಕುಮದ ನೀರಿನಿಂದ ಸ್ನಾನ ಮಾಡಿಸುವುದು. ಸರ್ವಮಂಗಳ ಸಂಪೂರ್ಣೆ ಪೂರ್ಣೇಂದು ಸದೃಶಾನನೆ ಕುಂಕುಮಂ ಉದಕಂ ದೇವಿ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಶ್ರೀಮಂಗಳಗೌರ್ಯೈ ನಮಃ ಕುಂಕುಮೋದಕೇನ ಸ್ನಪಯಾಮಿ. ಅಥ ಗಂಧೋದಕ ಸ್ನಾನಂ ಗಂಧದ ನೀರಿನಿಂದ ಪ್ರೋಕ್ಷಿಸುವುದು. ಚಂದನಾಗರ ಕರ್ಪೂರ ಗೋರೋಜನ ಸಮನ್ವಿತಂ ಗಂಧೋದಕಂ ಗೃಹಾಣತ್ವಂ ಕೃಪಯಾ ಚಾರುಹಾಸಿನಿ. ಶ್ರೀಮಂಗಳಗೌರ್ಯೈ ನಮಃ ದಿವ್ಯ ಪರಿಮಳ ಗಂಧೋದಕೇನ ಸ್ನಪಯಾಮಿ. ಅಥ ಪುಷ್ಪೋದಕ ಸ್ನಾನಂ ಸುವಾಸಿತ ಹೂವಿನ ನೀರಿನಿಂದ ಪ್ರೋಕ್ಷಿಸುವುದು.
ಚಂಪಕಾಕುಂದಮಂದಾರ ಸೇವಂತಿ ಕರವೀರಕೈಃ ಪುಷ್ಪೈಃ ಸುವಾಸಿತಂ ತೋಯಂ ಮಹಾದೇವಿ ಪ್ರಗೃಹ್ಯತಾಂ ಶ್ರೀಮಂಗಳಗೌರ್ಯೈ ನಮಃ. ದಿವ್ಯಪರಿಮಳ ಪುಷ್ಪೋದಕೇನ ಸ್ನಪಯಾಮಿ. ಅಥ ಶುದ್ಧೋದಕ ಸ್ನಾನಂ ಮತ್ತೊಮ್ಮೆ ಕಲಶೋದಕದ ನೀರಿನಿಂದ ಪ್ರೋಕ್ಷಿಸುವುದು. ಗಂಗಾಜಲಸಮಾನೀತಂ ಸುವರ್ಣ ಕಲಶಸ್ಥಿತಂ ಶುದ್ಧೋದಕಮಿದಂ ದೇವಿ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಓಂ ಆಪೋಹಿಷ್ಟಾಮಯೋ ಭುವಸ್ತಾನವೋರ್ಜೇ ದಧಾತನ ಮಹೇರಣಾಯ ಚಕ್ಷಸೈ ಯೋ ವಶಿವತಮೋರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾದರಂಗಮಾಮವೋ ಯಸ್ಯಕ್ಷಿಕಾಯ ಜಿನ್ವಥ ಆಪೋ ಜನಯಥಾಚನಃ. ಶ್ರೀಮಂಗಳಗೌರ್ಯೈ ನಮಃ. ಫಲಪಂಚಾಮೃತ ಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಮಾಚಮನಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಗೆ ವಿಸರ್ಜಿಸುವುದು. ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಥ ವಸ್ತ್ರಯುಗ್ಮಂ ಗೆಜ್ಜೆ ವಸ್ತ್ರಗಳನ್ನು ಸಮರ್ಪಿಸುವುದು. ವಸ್ತ್ರಯುಗ್ಮಂ ಮಹಾದೇವಿ ಹರಿದ್ರೇನಾಂ ಅಲಂಕೃತಂ ಭಕ್ತಾ ಸಂಪ್ರದೇತುಭ್ಯಂ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ಶ್ರೀಮಂಗಳಗೌರ್ಯೈ ನಮಃ. ವಯಂ ವಸ್ತ್ರಾಣಿ ವಸಾವಸಾಧಿ ಇವೋರಚ್ಛಿದ್ರ ಅಂತಮೋ ಅಸರ್ಗಾಃ ಅಪಾತಿರತಮೃತಾನಿ ವಿಶ್ವ ರಥೇನ ಮಿತ್ರಾ ವರುಣಾ ಸಚೇತಿ. ಶ್ರೀಮಂಗಳಗೌರ್ಯೈ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಅಥ ಉಪವೀತಂ ಬ್ರಹ್ಮದೀಪ್ತಿಪ್ರದಂ ಶುದ್ಧಂ ಯಜ್ಞಸೋತ್ರಂ ತು ಪಾವನಂ ಗೃಹೀತ್ವ ಸಕಲಃ ಕ್ಲೇಶಃ ಪರಿಹಾರಿಣಿ ಶಾಂಕರಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಶ್ರೀಮಂಗಳಗೌರ್ಯೈ ನಮಃ. ಉಪವೀತಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಅರಿಶಿಣವನ್ನು ಪೂಜೆ ಮಾಡುವುದು. ಸುರಾಸುರಶಿರೋರತ್ನ ನೀರಾಜಿತ ಪದಾಂಬುಜೈ ಹರಿದ್ರಾಂ ಗೃಹ್ಯತಾಂ ದೇವಿ ಹರಾರ್ಧಾಂಗಿ ಸುವಾಸಿನೀಂ. ಶ್ರೀಮಂಗಳಗೌರ್ಯೈ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಅಥ ಕುಂಕುಮಚೂರ್ಣಂ ಕುಂಕುಮದಿಂದ ಪೂಜೆ ಮಾಡುವುದು. ಕರುಣಾರಸ ಸಂಪೂರ್ಣೆ ಕಾತ್ಯಾಯನಿ ಕಲಾತ್ಮಕೆ ಕುಂಕುಮೇನಾರ್ಚಿತೆ ದೇವಿ ಕುಂಕುಮಂ ಪ್ರತಿಗೃಹ್ಯತಾಂ. ಶ್ರೀಮಂಗಳಗೌರ್ಯೈ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಅಥ ಸಿಂಧೂರಚೂರ್ಣಂ ಚಂದನವನ್ನು ಪೂಜೆ ಮಾಡುವುದು. ಭದ್ರಕಾಳೇ ಭವಾನಿ ತ್ವಾಂ ಭಕ್ತಪಾಲನ ತತ್ಪರೈ ಸಿಂಧೂರಂ ಗೃಹ್ಯತಾಂ ದೇವಿ ಸಿಂಹವಾಹಿನಿ ಶಾಂಭವಿ. ಶ್ರೀಮಂಗಳಗೌರ್ಯೈ ನಮಃ. ಸಿಂಧೂರಚೂರ್ಣಂ ಸಮರ್ಪಯಾಮಿ. ಅಥ ತಾಡಂಕಯುಗ್ಮಂ ಬಿಚ್ಚೋಲೆ ಮತ್ತು ಮಂಗಳದ್ರವ್ಯಗಳನ್ನು ಸಮರ್ಪಿಸುವುದು. ಕರ್ಣಾದಿತ್ಯ ಸಂಕಾಶಾಂ ಕರುಣೇಂದ್ರ ಸಮಪ್ರಭಾಂ ತಾಡಂಕಯುಗಳಂ ದೇವಿ ಗೃಹಾಣ ಸುರಪೂಜಿತೈ. ಶ್ರೀಮಂಗಳಗೌರ್ಯೈ ನಮಃ. ತಾಡಂಕಯುಗ್ಮಂ ಸಮರ್ಪಯಾಮಿ. ವಲಯಾನಿ ಸಮರ್ಪಣಂ ಬಳೆಗಳನ್ನು ಸಮರ್ಪಿಸುವುದು. ವಿಶ್ವಮಾತ್ರೇ ನಮಸ್ತುಭ್ಯಂ ವಿಂಧ್ಯಾಚಲನಿವಾಸಿನಿ ವಲಯಾನಿ ಚ ದಾಸ್ಯಾಮಿ ವರದಾ ಭಯಶಾಂಭವಿ. ಶ್ರೀಮಂಗಳಗೌರ್ಯೈ ನಮಃ. ವಲಯಾನಿ ಸಮರ್ಪಯಾಮಿ. ಅಥ ಮಂಗಳಸೂತ್ರಂ ಮಂಗಳಸೂತ್ರವನ್ನು ಸಮರ್ಪಿಸುವುದು. ನೀಲಲೋಹಿತ ಸಂಯುಕ್ತಂ ಮುಕ್ತಾಫಲ ವಿರಾಜಿತಂ ಉತ್ತಮಂ ಮಂಗಳಂ ಸೂತ್ರಂ ಧಾರಯಾಮಿ ಶುಭಪ್ರದೈ. ಶ್ರೀಮಂಗಳಗೌರ್ಯೈ ನಮಃ. ಮಂಗಳಸೂತ್ರಂ ಸಮರ್ಪಯಾಮಿ. ನೇತ್ರರಂಜನ ಸಮರ್ಪಣಂ ಕಾಡಿಗೆಯನ್ನು ಸಮರ್ಪಿಸುವುದು. ನೇತ್ರಯೋರಂಜನಂ ದಿವ್ಯಂ ಘನಸಾರಸಮನ್ವಿತಂ ಧಾರಯಾಮಿ ಜಗದ್ವಂದ್ಯೇ ಸರ್ವಗೀರ್ವಾಣಪೂಜಿತೆ. ಶ್ರೀಮಂಗಳಗೌರ್ಯೈ ನಮಃ. ನೇತ್ರಯೋರಂಜನಂ ಸಮರ್ಪಯಾಮಿ. ಅಥ ಆಭರಣಂ ಆಭರಣಗಳನ್ನು ಸಮರ್ಪಿಸುವುದು. ಕೋಟೀರಕರಣಾಭರಣ ಹಾರನೂಪುರಮೇಖಲ ಗ್ರಹಾಣಾಭರಣಾನಿ ತ್ವಾಂ ಭೂಷಯಾಮಿ ಭಯಾಪಹೇ. ಶ್ರೀಮಂಗಳಗೌರ್ಯೈ ನಮಃ. ಸಮಸ್ತ ಆಭರಣಾನಿ ಸಮರ್ಪಯಾಮಿ. ಅಥ ಗಂಧಲೇಪನಂ ಶ್ರೀಗಂಧವನ್ನು ಸಮರ್ಪಿಸುವುದು. ಕಸ್ತೂರೇ ಕುಂಕುಮಂ ದಿವ್ಯಂ ಗೋರೋಜನ ಸಮನ್ವಿತಂ ವಿಲೇಪನಾರ್ಥಂ ಗಿರಿಜೈ ಗಂಧಂ ಸ್ವೀಕುರು ಮಂಗಳೈ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂಕರೀಷಿಣೀಂ ಈಶ್ವರೀಕಂ ಸರ್ವಭೂತಾನಾಂತಾಮಿಹೋ ಬಹ್ವೇ ಶ್ರಿಯಂ. ಶ್ರೀಮಂಗಳಗೌರ್ಯೈ ನಮಃ. ದಿವ್ಯಪರಿಮಳಗಂಧಾಂ ಸಮರ್ಪಯಾಮಿ. ಅಥ ಅಕ್ಷತಪೂಜಾ ಅಕ್ಷತೆಯಿಂದ ಪೂಜಿಸುವುದು. ಮೇನಕಾತನಯೇ ದೇವಿ ಕುಮಾರ ಜನನೀಶ್ವರಿ ದಾರಿದ್ರ್ಯ ದುಃಖ ನಿಹಂತ್ರೈ ಕುಶಲಾಯೈತೆ ನಮೋ ನಮಃ. ಮನಸಕ್ಕಾಮಮಾಕೋತಿಂ ವಾಚ ಸತ್ಯಮಶೀಮಹಿ ಪಶೋದಾಂ ರೋಪಮನ್ಯಸ್ಯ ಮಯಶ್ರೇಷ್ಠಯತಾಂ ಯಶಃ. ಶ್ರೀಮಂಗಳಗೌರ್ಯೈ ನಮಃ. ದಿವ್ಯ ಪರಿಮಳ ಅಕ್ಷತಾನ್ ಸಮರ್ಪಯಾಮಿ. ಪುಷ್ಪಮಾಲಿಕಾ ಸಮರ್ಪಣಂ ಹೂವಿನ ಹಾರವನ್ನು ಹಾಕುವುದು. ಕುಂದಶಂಪಕ ಪುನ್ನಾಗ ಮಂದಾರಾಣಿ ಶುಭಾನಿ ಚ ಸುಪುಷ್ಪಾಣಿ ಸುಗಂಧೀನಿ ಗೃಹೀತ್ವ ಗಿರಿಜಾಂಬಿಕೆ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಶ್ರೀಮಂಗಳಗೌರ್ಯೈ ನಮಃ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಅಥ ಅಂಗಪೂಜಾಂಚ ಕರಿಷ್ಯೆ ಹೂವು ಅಕ್ಷತೆಯಿಂದ ಪೂಜಿಸುತ್ತಿರುವುದು. ಓಂ ಪಾಪನಾಶಿನ್ಯೈ ನಮಃ. ಪಾದೌ ಪೂಜಯಾಮಿ. ಓಂ ಜಯಾಯೈ ನಮಃ. ಓರಂ ಪೂಜಯಾಮಿ. ಓಂ ಗಣೇಶಜನನ್ಯೈ ನಮಃ. ಗುಹ್ಯಂ ಪೂಜಯಾಮಿ. ಓಂ ಕರುಣಾರ್ಥಸಾಗರಾಯೈ ನಮಃ. ಕಟಿಂ ಪೂಜಯಾಮಿ. ಓಂ ನಾಮರೂಪ ವಿವರ್ಜಿತಾಯೈ ನಮಃ. ನಾಭಿಂ ಪೂಜಯಾಮಿ. ಓಂ ಮನೋವಾಚಾಮಗೋಚರಾಯೈ ನಮಃ. ಮಧ್ಯಂ ಪೂಜಯಾಮಿ. ಓಂ ಉಮಾಯೈ ನಮಃ. ಉದರಂ ಪೂಜಯಾಮಿ. ಓಂ ಸ್ತೋತ್ರಪ್ರಿಯಾಯೈ ನಮಃ.
स्तनौ पूजयामि ॐ कम्बुकण्ठ्यै नमः कण्ठं पूजयामि ॐ बालायै नमः बाहून् पूजयामि ॐ स्कन्दमात्रे नमः स्कन्दौ पूजयामि ॐ हरार्धाङ्गै नमः हस्तान् पूजयामि ॐ दक्षयज्ञविनाशिन्यै नमः नेत्राणि पूजयामि ॐ शोभनप्रदायै नमः श्रोत्रे पूजयामि ॐ मङ्गलगौर्यै नमः मुखं पूजयामि ॐ शिवप्रियायै नमः शिरः पूजयामि ॐ श्रीसर्वमङ्गलायै नमः सर्वाङ्गानि पूजयामि अथ पुष्पपूजाञ्च करिष्ये ಹೂವುಗಳಿಂದ ಪೂಜೆ ಮಾಡುವುದು ಓಂ ಮಂಗಳಗೌರ್ಯೈ ನಮಃ ಮಲ್ಲಿಕಾಪುಷ್ಪಂ ಸಮರ್ಪಯಾಮಿ ಓಂ ಪಾರ್ವತ್ಯೈ ನಮಃ ಪಾಟಲೀಪುಷ್ಪಂ ಸಮರ್ಪಯಾಮಿ ಓಂ ಕಲ್ಯಾಣ್ಯೈ ನಮಃ ಕರವೀರಪುಷ್ಪಂ ಸಮರ್ಪಯಾಮಿ ಓಂ ಪ್ರಜ್ಞಾರೂಪಾಯೈ ನಮಃ ಪಾರಿಜಾತಪುಷ್ಪಂ ಸಮರ್ಪಯಾಮಿ ಓಂ ಚಾಂಪೇಯಕುಸುಮಪ್ರಿಯಾಯೈ ನಮಃ ಚಂಪಕಾಪುಷ್ಪಂ ಸಮರ್ಪಯಾಮಿ ಓಂ ಸುರಶ್ರೇಷ್ಠಾಯೈ ನಮಃ ಸುರಸೀಪುಷ್ಪಂ ಸಮರ್ಪಯಾಮಿ ಓಂ ಶಾಂಕರ್ಯೈ ನಮಃ ಸೇವಂತಿಕಾಪುಷ್ಪಂ ಸಮರ್ಪಯಾಮಿ ಓಂ ಕಾಮದಾಗಿನ್ಯ ಕಲ್ಹಾರಪುಷ್ಪಂ ಸಮರ್ಪಯಾಮಿ ಓಂ ಮಹಾತ್ರಿಪುರಸುಂದರ್ಯೈ ನಮಃ ಮಂದಾರಪುಷ್ಪಂ ಸಮರ್ಪಯಾಮಿ ಓಂ ಕರುಣಾರಸಸಾಗರಾಯೈ ನಮಃ ಕುಂದಪುಷ್ಪಂ ಸಮರ್ಪಯಾಮಿ ಓಂ ನಂದಿವಂದ್ಯಾಯೈ ನಮಃ ನಂದ್ಯಾವರ್ತಪುಷ್ಪಂ ಸಮರ್ಪಯಾಮಿ ಓಂ ಪುಣ್ಯಲಭ್ಯಾಯೈ ನಮಃ पुन्नागपुष्पं समर्पयामि ओं कल्याणगुणशालिन्यै नमः केतके पुष्पं समर्पयामि ओं सामगानप्रियायै नमः समस्तपुष्पाणि समर्पयामि अथ पत्रपूजाञ्च करिष्ये पत्रಗಳಿಂದ पूजे ಮಾಡುವುದು ओं महेश्वर्यै नमः माचेपत्रं समर्पयामि ओं मानवत्यै नमः मृगपत्रं समर्पयामि ओं बहुरूपायै नमः बिल्वपत्रं समर्पयामि ओं विश्वतोमुख्यै नमः विष्णुक्रान्तपत्रं समर्पयामि ओं देवेश्वर्यै नमः देवदारुपत्रं समर्पयामि ओं सद्गतिदागिन्यै नमः सेवन्तिकापत्रं समर्पयामि ओं तुष्ट्यै नमः तुलसीपत्रं समर्पयामि ओं अपर्णायै नमः अपामार्गपत्रं समर्पयामि ओं दण्डनीतिस्थायै नमः दाडमीपत्रं समर्पयामि ओं अम्बिकायै नमः अर्जुनपत्रं समर्पयामि ओं कलात्मिकायै नमः करवीरपत्रं समर्पयामि ओं रमायै नमः रसातलपत्रं समर्पयामि ओं जिगायै नमः जाजीपत्रं समर्पयामि ओं शिवदूत्यै नमः शमीपत्रं समर्पयामि ओं ब्रह्मजनन्यै नमः भृङ्गराजपत्रं समर्पयामि ओं अद्भुतचारित्रायै नमः अशोकपत्रं समर्पयामि ओं सुखकर्यै नमः समस्तपत्राणि समर्पयामि अथ अष्टोत्तरदिव्यशतनामपूजाञ्च करिष्ये अरिशिನ ಕುಂಕುಮ ಅಥವಾ ಹೂವಿನಿಂದಲಾಗಲಿ ಪೂಜಿಸಬಹುದು ಓಂ ಉಮಾಯೈ ನಮಃ ಓಂ ಶ್ವೇತಾಯೈ ನಮಃ ಓಂ ಶಾಂಕರ್ಯೈ ನಮಃ ಓಂ ಇಷ್ಟದಾಗಿನ್ಯೈ ನಮಃ ಓಂ ಕೈಟಭನಾಶಿನ್ಯೈ ನಮಃ ಓಂ ದೇವಸ್ತುತ್ಯಾಯೈ ನಮಃ ಓಂ ಮಹಾಮಾಯಾಯೈ ನಮಃ ಓಂ ಬ್ರಾಹ್ಮ್ಯೈ ನಮಃ ಓಂ ಕೌಮಾರ್ಯೈ ನಮಃ ಓಂ ಜಾತವೇದಸೇ ನಮಃ ಓಂ ಭದ್ರಕಾಳ್ಯೈ ನಮಃ ಓಂ ಅಂಬಿಕಾಯೈ ನಮಃ ಓಂ ದಾಕ್ಷಾಯಿನ್ಯೈ ನಮಃ ಓಂ ಗಿರಿಜಾಯೈ ನಮಃ ಓಂ ಮಹಾಕಾಳ್ಯೈ ನಮಃ ಓಂ ಮಹಾಮಂಗಳಾಯೈ ನಮಃ ಓಂ ಅಪರ್ಣಾಯೈ ನಮಃ ಓಂ ಪಾರ್ವತ್ಯೈ ನಮಃ ಓಂ ಉಗ್ರಾಯೈ ನಮಃ ಓಂ ಜಗಜ್ಜನನ್ಯೈ ನಮಃ ಓಂ ಮೃಡಾನ್ಯೈ ನಮಃ ಓಂ ಚಂಡಿಕಾಯೈ ನಮಃ ಓಂ ಆದ್ಯಾಯೈ ನಮಃ ಓಂ ದಕ್ಷಯಜ್ಞವಿನಾಶಿನ್ಯೈ ನಮಃ ಓಂ ಮೇನಕಾತ್ಮಜಾಯೈ ನಮಃ ಓಂ ಭವಾನ್ಯೈ ನಮಃ ಓಂ ದೇವ್ಯೈ ನಮಃ ಓಂ ಲೋಕಮಾತ್ರೇ ನಮಃ ಓಂ ಸರ್ವಾಧಾರಾಯೈ ನಮಃ ಓಂ ಪಾಪನಾಶಿನ್ಯೈ ನಮಃ ಓಂ ಸರಸ್ವತ್ಯೈ ನಮಃ ಓಂ ಗಾಯತ್ರ್ಯೈ ನಮಃ ಓಂ ಸಾವಿತ್ರ್ಯೈ ನಮಃ ಓಂ ವೇದಗರ್ಭಾಯೈ ನಮಃ ಓಂ ಶಂಕರಾರ್ಧಶರೀರಣ್ಯೈ ನಮಃ ಓಂ ಬಿಂಬಾಧರಾಯೈ ನಮಃ ಓಂ ಕುಂತಳಾಯೈ ನಮಃ ಓಂ ಒಂಬೃಹಾಕ್ಷೈ ನಮಃ ಓಂ ಅಮರವಂದಿತಾಯೈ ನಮಃ ಓಂ ಭಕ್ತವತ್ಸಲಾಯೈ ನಮಃ ಓಂ ಚಂದ್ರಸೋದರ್ಯೈ ನಮಃ ಓಂ ದಿವ್ಯಾಯುಧಧಾರಣ್ಯೈ ನಮಃ ಓಂ ಓಂಕಾರರೂಪಿಣ್ಯೈ ನಮಃ ಓಂ ದಾರಿದ್ರ್ಯನಾಶಿನ್ಯೈ ನಮಃ ಓಂ ಭಕ್ತಾಭೀಷ್ಟಫಲಪ್ರದಾಯೈ ನಮಃ ಓಂ ಕಮಲವಾಸಿನ್ಯೈ ನಮಃ ಓಂ ಹರಿಪ್ರಿಯಾಯೈ ನಮಃ ಓಂ ಸ್ಕಂದಮಾತ್ರೇ ನಮಃ ಓಂ ರತ್ನಗರ್ಭಾಯೈ ನಮಃ ಓಂ ಮಂಗಳಾಂಗೈ ನಮಃ ಓಂ ಚಂದ್ರಿಕಾಯೈ ನಮಃ ಓಂ ಲೋಕಜನನ್ಯೈ ನಮಃ ಓಂ ದಿವ್ಯಾಯೈ ನಮಃ ಓಂ ಕಾಂತ್ಯೈ ನಮಃ ಓಂ ವಿಘ್ನನಾಶಿನ್ಯೈ ನಮಃ ಓಂ ಸ್ಥಿರಾಯೈ ನಮಃ ಓಂ ಲೋಕಪೂಜ್ಯಾಯೈ ನಮಃ ಓಂ ಕಮಲಾಕ್ಷೈ ನಮಃ ಓಂ ತೃಪ್ತಾಯೈ ನಮಃ ಓಂ ಮಹೇಶ್ವರ್ಯೈ ನಮಃ ಓಂ ಬ್ರಹ್ಮಾನಂದಾಯೈ ನಮಃ ಓಂ ಕಾಮದಾಗಿನ್ಯೈ ನಮಃ ಓಂ ಚಾಮುಂಡಾಯೈ ನಮಃ ಓಂ ವಾರಾಹ್ಯೈ ನಮಃ ಓಂ ಶ್ರೀ ಸ್ವರ್ಣಗೌರ್ಯೈ ನಮಃ ಓಂ ಪದ್ಮಾಯೈ ನಮಃ ಓಂ ಪದ್ಮವರ್ಣಾಯೈ ನಮಃ ಓಂ ಜ್ವಲಂತ್ಯೈ ನಮಃ ಓಂ ಸತ್ಯಾಯೈ ನಮಃ ಓಂ ನಿರಂಜನಾಯೈ ನಮಃ ಓಂ ಸತ್ಯಪ್ರಕಾಶಿನ್ಯೈ ನಮಃ ಓಂ ತ್ರಿಪುರಾಯೈ ನಮಃ ಓಂ ಭವಾನ್ಯೈ ನಮಃ ಓಂ ವಿದ್ಯಾಯೈ ನಮಃ ಓಂ ಹಂಸಾಯೈ ನಮಃ ಓಂ ವಾಗೇಶ್ವರ್ಯೈ ನಮಃ ಓಂ ಮಹಾರಾತ್ರ್ಯೈ ನಮಃ ಓಂ ಮಹಾಕಾಳ್ಯೈ ನಮಃ ಓಂ ತ್ರಿಲೋಚನಾಯೈ ನಮಃ ಓಂ ಕರಾಳ್ಯೈ ನಮಃ ಓಂ ಶಾಂಭವ್ಯೈ ನಮಃ ಓಂ ಚಂಡಿಕಾಯೈ ನಮಃ ಓಂ ಚಂದ್ರರೂಪೇಶಾಯೈ ನಮಃ ಓಂ ತ್ರೈಲೋಕ್ಯವಿಜಯಾಯೈ ನಮಃ ಓಂ ದೇವ್ಯೈ ನಮಃ ಓಂ ಸಿದ್ಧಲಕ್ಷ್ಮೀ ನಮಃ ಓಂ ಮೋಕ್ಷಲಕ್ಷ್ಮೀ ನಮಃ ಓಂ ಉತ್ತಮಾಯೈ ನಮಃ
ಓಂ ಪುಣ್ಯಲಭ್ಯಾಯೈ ನಮಃ ಓಂ ಇಂದಿರಾಪತಿ ಸಂಸೇವ್ಯಾಯೈ ನಮಃ ಓಂ ಸರ್ವದೇವ ನಮಸ್ಕೃತಾಯೈ ನಮಃ ಓಂ ಮಾತೃಕಾಯೈ ನಮಃ ಓಂ ಸಪ್ತಮಂತ್ರಕಾಯೈ ನಮಃ ಓಂ ಪ್ರಣವಾತ್ಮಿಕಾಯೈ ನಮಃ ಓಂ ಶಂಭುಮೋಹಿನ್ಯೈ ನಮಃ ಓಂ ಮಂಗಳದೇವತಾಯೈ ನಮಃ ಓಂ ಮನಸ್ವಿನ್ಯೈ ನಮಃ ಓಂ ಮಾನವತ್ಯೈ ನಮಃ ಓಂ ಮಹೇಶ್ವರ್ಯೈ ನಮಃ ಓಂ ಶಿವಪರಾಯೈ ನಮಃ ಓಂ ಮನೋನ್ಮನ್ಯೈ ನಮಃ ಓಂ ಅಂಧಕಾಸುರಸೂದನಾಯೈ ನಮಃ ಓಂ ಕಲಾವತ್ಯೈ ನಮಃ ಓಂ ಇಂದ್ರಾಣ್ಯೈ ನಮಃ ಓಂ ಮಂಗಳಗೌರ್ಯೈ ನಮಃ ಓಂ ಕಾಮಾಕ್ಷೈ ನಮಃ ಓಂ ಕಾಮದಾಯೈ ನಮಃ ಓಂ ಶುಭಾಯೈ ನಮಃ ಓಂ ಶ್ರೀ ಮಂಗಳಗೌರ್ಯೈ ನಮಃ ಅಷ್ಟೋತ್ತದಿವ್ಯನಾಮಪೂಜಾಂ ಸಮರ್ಪಯಾಮಿ. ಅಥ ಧೂಪಂ. ಧೂಪ ಸಮರ್ಪಣೆ ಮಾಡುವುದು. ಮಹಾದೇವ ಪ್ರಿಯೇ ದೇವಿ ಸರ್ವಮಂಗಳದಾಯಿನಿ ಧೂಪಂ ದತ್ತಂ ಮಯಾ ದೇವಿ ಸಂಗ್ರಹಾಣ ಶಿವಪ್ರಿಯೇ. ಓಂ ದಶಾಂಗಂ ಗೊಗ್ಗುಳಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀಮಂಗಳಗೌರ್ಯೈ ನಮಃ ದಿವ್ಯಧೂಪಮಾಘ್ರಾಪಯಾಮಿ. ಅಥ ದೀಪಂ. 3 ಬತ್ತಿ ಹಚ್ಚಿ ಮಂಗಳಾರತಿ ಮಾಡುವುದು. ದಿನಕೃತ್ಕೋಟಿ ಸಂಕಾಶಾಂ ಕಾಂತಿಕಾಂತಶರೀರಿಣೀಂ ದೀಪಂ ತ್ರಿವರ್ತ್ಯ ಸಂಯುಕ್ತಂ ಸಂಗ್ರಹಾಣ ಸುರೇಶ್ವರಿ. ಓಂ ಸಾಜ್ಯಂ ತ್ರಿವರ್ತ್ಯ ಸಂಯುಕ್ತಂ ವಂದಿನಾ ಯೋಜಿತಂ ಮಯಾ ಗ್ರಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ. ತ್ರಾಹಿ ಮಾಂ ನರಕಾದ್ಘೋರಾದ್ ದಿವ್ಯಜ್ಯೋತಿರ್ನಮೋಸ್ತುತೆ. ಶ್ರೀಮಂಗಳಗೌರ್ಯೈ ನಮಃ ಏಕಾರ್ಧದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಅಥ ನೈವೇದ್ಯಂ. ಚತುರಶ್ರ ಮಂಡಲ ಮಾಡಿ ಅದರ ಮೇಲೆ ನೈವೇದ್ಯಕ್ಕೆ ಇಟ್ಟು ಅದರ ಪದಾರ್ಥಗಳ ಹೆಸರುಗಳನ್ನು ಹೇಳಿ ನೈವೇದ್ಯ ಮಾಡುವುದು. ಖರ್ಜೂರನಾರಿಕೇಲಾದಿ ಫಲಪುಷ್ಪೈ ಸಮನ್ವಿತಂ ಶಾಲ್ಯಾನ್ನಂ ಷಡ್ರಸೋಪೇತಂ ನೈವೇದ್ಯಂ ಪ್ರಗೃಹ್ಯತಾಂ. ಆರ್ದ್ರಾಂ ಯಃ ಕರ್ಣೀಂ ಯಷ್ಟೀಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ. ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರೀ ಛಂದಃ. ಓಂ ಭೂರ್ಭುವಸ್ಸುವಃ. ಓಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ತ್ವರ್ತೇನ ಪರಿಷಿಂಚಾಮಿ ಕಾಮಧೇನೋ ಸ್ಮರಾಮಿ. ಅಮೃತಮಸ್ತು ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ. ಓಂ ಅಪಾನಾಯ ಸ್ವಾಹ. ಓಂ ವ್ಯಾನಾಯ ಸ್ವಾಹ. ಓಂ ಉದಾನಾಯ ಸ್ವಾಹ. ಓಂ ಸಮಾನಾಯ ಸ್ವಾಹ. ಓಂ ಬ್ರಹ್ಮಣೇ ಸ್ವಾಹ. ಓಂ ಶ್ರೀ ಮಂಗಳಗೌರ್ಯೈ ನಮಃ. ಗುಡಪಸ್ಥಂ ನೈವೇದ್ಯಾಮಿ. ನಾರಕೇಫಲಂ ನೈವೇದ್ಯಾಮಿ. ಕದಲೀಫಲಂ ನೈವೇದ್ಯಾಮಿ. ಬಹುಬೀಜಫಲಂ ನೈವೇದ್ಯಾಮಿ. ದ್ರಾಕ್ಷಾಫಲಂ ನೈವೇದ್ಯಾಮಿ. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಪಾದಪ್ರಕ್ಷಾಳನಂ ಸಮರ್ಪಯಾಮಿ. ಪುನರಾಜಪನಂ ಸಮರ್ಪಯಾಮಿ. ಅಥ ತಾಂಬೂಲಂ. ವಿಳ್ಳೆಯ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಅದರ ತೊಟ್ಟನ್ನು ಮುರಿಯುವುದು. ದಿವ್ಯಗಂಧಾಶ್ರಯಂ ಚೂರ್ಣಂ ಉತ್ತಮೋತ್ತಮ ಸಂಯುತಂ ನಾಗವಲ್ಲೀದಳೋಪೇತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಪೂಗೆ ಫಲಸಮಾಯುಕ್ತಂ ನಾಗವಲ್ಲೀರ್ದಳೇರ್ಯುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಶ್ರೀಮಂಗಳಗೌರ್ಯೈ ನಮಃ. ಪೂಗೀಫಲತಾಂಬೂಲಂ ಸಮರ್ಪಯಾಮಿ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಸರ್ವೋಪಚಾರಪೂಜಾಂ ಸಮರ್ಪಯಾಮಿ. ಅಥ ನೀರಾಜನಂ. ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡುವುದು. ನವರತ್ನ ಪ್ರಭಾಭಾಸ್ವನ್ ಮಣಿಭೂಷಣಮಂಜುಳೇ ಮಣಿನೀರಾಜನಂ ದೀಪಂ ಸ್ವೀಕುರುಷ್ವ ಹರಪ್ರಿಯೇ. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾಸನ್ ರಾಜ್ಯೋ ವಾ ಸೋಮೇನ ಇದತೆ ದೇವಸುವಾಮೇತಾನಿ ಹವೀಗುಂಷಿ ಭವಂತಿ. ಏತಾವಂತೋ ವೈ ದೇವಾನಾಕುಂ ಸವಾಹ ತ ಏವಾಸ್ಮೈ ಸವಾನ್ ಪ್ರಯಚ್ಛಂತಿ ತ ಏನಂ ಪುನಃ ಸುವಂತೆ ರಾಜ್ಯಾಯ ದೇವಸೂರಾಜ ಭವತಿ. ಶ್ರೀಮಂಗಳಗೌರ್ಯೈ ನಮಃ. ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂಧಾರಯಾಮಿ. ಮಂಗಳಾರತಿ ತೆಗೆದುಕೊಳ್ಳುವುದು. ಅಥ ಮಂತ್ರಪುಷ್ಪಂ. ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ನಿಂತು ಗಿರಿಜಾತೆ ನಮಸ್ತುಭ್ಯಂ ಚಂದ್ರಚೂಡಕುಟುಂಬಿನಿ ಪುಷ್ಪಾಂಜಲಿಂ ಪ್ರದಾಸ್ಯಾಮಿ ಸುಪ್ರೀತಾ ಭವ ಮೇ ಸದಾ. ಓಂ ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಃ ಪರುಷಾತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿತರಸೇ ನಮಃ. ಗೌರೀಭಿಮಾಯ ಸಲಿಲಾನಿತಕ್ಷತ್ಯೇಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂವುಷಿ ಸಹಸ್ರ ಅಕ್ಷರಾ ಪರಮೇ ವ್ಯೋಮನ್. ರಾಜಾ
राजाधिराजाय प्रसह्य साहिनी नमो वयं वैष्णवणाय कुर्महे समे कामान् कामकामाय मह्यं कामेश्वरो वैष्णवणो दधातु कुबेराय वैष्णवणाय महाराजाय नमः यो वेदादौ स्वरप्रोक्तो वेदान्ते च प्रतिष्ठितः तस्य प्रकृतिलीनस्य यः परस्य महेश्वरी श्रीमङ्गलगौर्यै नमः ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ ಅಸ ನಮಸ್ಕಾರ ಮಾಡುವುದು ನಮಃ ಸಕಲ ಕಲ್ಯಾಣದಾಗಿನ್ಯೈ ಭಕ್ತ ಸಂತತೆ ನಮಸ್ಕಾರವತ್ಯಷ್ಟಾರ್ಥವರ್ಧಿನ್ಯೈ ತೇ ನಮೋ ನಮಃ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾನತವತ್ಸಲೈ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜಗದೀಶ್ವರಿ ಶ್ರೀಮಂಗಳಗೌರ್ಯೈ ನಮಃ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ ಅಥ ಪ್ರಸನ್ನಾರ್ಘ್ಯಂ ಹೂವು ಅಕ್ಷತೆ ಗಂಧವನ್ನು 2 ಉದ್ಧರಣೆ ನೀರಿನ ಸಹಿತ ವಿಸರ್ಜಿಸುವುದು ಕಮಲೋತ್ಪಲ ಕಲ್ಹಾರ ಗಂಧವಾಸಿತವಾರಿಣಿ ಪುನರರ್ಘ್ಯಂ ಪ್ರದಾಸ್ಯಾಮಿ ಪಾಹಿ ಮಾಂ ಭಕ್ತವತ್ಸಲೆ ಶ್ರೀಮಂಗಳಗೌರ್ಯೈ ನಮಃ ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ ಅಥ ಫಲಸಮರ್ಪಣಂ ತೆಂಗಿನಕಾಯನ್ನು ತಾಂಬೂಲ ಸಮೇತ ದೇವರಿಗೆ ಸಮರ್ಪಿಸಿ ಪಕ್ಕದಲ್ಲಿ ಇಡುವುದು ಇದಂ ಫಲಂ ಮಯಾ ದತ್ತಂ ಸ್ಥಾಪಿತಂ ಪುರತಸ್ಥವ ಗೃಹಾಣ ದೇವಿ ಕೃಪಯಾ ಮೋಭಾಗ್ಯಪ್ರದಾ ಭವ ಶ್ರೀಮಂಗಳಗೌರ್ಯೈ ನಮಃ ಫಲಸಮರ್ಪಣಂ ಸಮರ್ಪಯಾಮಿ ಅಥ ಪ್ರಾರ್ಥನಂ ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ಮನಸಾಭೀಷ್ಟವನ್ನು ಪ್ರಾರ್ಥಿಸಿಕೊಳ್ಳುವುದು ದೇವಿ ಸಂಚಿತ ಪಾಪೌಘಾನ್ ನಿವಾರಯ ಹರಪ್ರಿಯೇ ತ್ವಾಂ ವಿನಾ ಮತಿ ಮಧ್ಯೆ ತನ್ಮನಾಮವಶಾಂಭವಿ ರೂಪಂ ದೇಹಿ ಯಶೋ ದೇಹಿ ದ್ರವ್ಯಂ ದೇಹಿ ಚ ಮಂಗಳೇ ಸೌಭಾಗ್ಯಂ ದೇಹಿ ಮೇ ದೇವಿ ದೇವಾಸುರವರಪ್ರದೇ ಶ್ರೀಮಂಗಳಗೌರ್ಯೈ ನಮಃ ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ಅಥ ಉಪಾಯನದಾನಂ ಉಪಾಯನಂ ಮಹಾದೇವಿ ಗೃಹೀತ್ವಾ ತು ಸಮರ್ಪಿತಂ ಆಯುರಾರೋಗ್ಯ ಸೌಭಾಗ್ಯಂ ಸೌಮಂಗಲ್ಯಾನಿ ದೇಹಿ ಮೇ ಉಪಾಯನದಾನವನ್ನು ಸತ್ಪಾತ್ರರಿಗೆ ಕೊಟ್ಟು ನಮಸ್ಕರಿಸಿ ಆಶೀರ್ವಾದ ಪಡೆಯುವುದು ಫಲಂ ಮನೋರಥ ಫಲಂ ಪ್ರದಾಸಿತಾನಾಂ ಪುತ್ರಪೌತ್ರಾಭಿವೃದ್ಧ್ಯರ್ಥಂ ಮತಶಾಂತಿಂ ಪ್ರಯಚ್ಛಮಿ ಇದಂ ಉಪಾಯನದಾನಂ ಸದಕ್ಷಿಣಾಕಂ ಸತಾಂಬೂಲಂ ಶ್ರೀಮಂಗಳಗೌರೀ ಪ್ರೀತಿಂ ಕಾಮೇಮಾನಃ ತುಭ್ಯಮಹಂ ಸಂಪ್ರದೇ ನಮಮ ನಮಮ ಪುನಃ ಪೂಜಾಂಚ ಕರಿಷ್ಯೆ ಹೂವು ಮಂತ್ರಾಕ್ಷತೆಯಿಂದ ಪೂಜೆ ಮಾಡುವುದು ಛತ್ರಂ ಸಮರ್ಪಯಾಮಿ ಚಾಮರಂ ಸಮರ್ಪಯಾಮಿ ನೃತ್ಯಂ ಸಮರ್ಪಯಾಮಿ ಗೀತಂ ಸಮರ್ಪಯಾಮಿ ವಾದ್ಯಂ ಶ್ರಾವಯಾಮಿ ಆಂಧೋಳಿಕಾರೋಹಣಂ ಸಮರ್ಪಯಾಮಿ ಅಶ್ವಾರೋಹಣಂ ಸಮರ್ಪಯಾಮಿ ಗಜಾರೋಹಣಂ ಸಮರ್ಪಯಾಮಿ ಸಮಸ್ತ ರಾಜೋಪಚಾರ ದೇವೋಪಚಾರ ಶಕ್ತ್ಯೋಪಚಾರ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ ಅದ ಭಗವದರ್ಪಣಂ ಹೂವು ಮಂತ್ರಾಕ್ಷತೆಯನ್ನು 1 ಉದ್ಧರಣೆ ನೀರಿನ ಸಹಿತ ವಿಸರ್ಜಿಸುವುದು ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯ ತವಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತು ಸದ್ಯೋ ವಂದೇತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಮಹೇಶ್ವರಿ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತದಸ್ತು ಮೇ ಅನೇನ ಮಯಾ ಆಚರಿತ ಶ್ರೀಮಂಗಳಗೌರೀ ಪೂಜಾ ವಿಧಾನೇನ ಭಗವತಿ ಸರ್ವಾತ್ಮಿಕೆ ಶ್ರೀಮಂಗಳಗೌರೀ ದೇವತಾ ಸುಪ್ರೀತಃ ಸುಪ್ರಸನ್ನೋ ವರದೋ ಭವತು ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ ಓಂ ತತ್ಸತ್ 1 ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು ಅದ ಪ್ರಸಾದ ಸ್ವೀಕಾರಃ ತ್ವತ್ಪಾದಾದರ್ಪಿತಂ ಪುಷ್ಪಂ ಯತ್ಪುಷ್ಪಂ ಶಿರಸಾವಹಂ ಕೋಟಿಜನ್ಮಕೃತಂ ಪಾಪಂ ಕ್ಷೀಯತೆ ನಾತ್ರ ಸಂಶಯಃ ಇತಿ ಪ್ರಸಾದ ಸ್ವೀಕಾರಃ 1 ಪ್ರಸಾದದ ಹೂವನ್ನು ತೆಗೆದು ಮುಡಿಯುವುದು ಪೂಜಾನಂತರ ಆರತಿ ಮಾಡಿ ತಂಬಿಟ್ಟಿನ ತುಪ್ಪದ ದೀಪದಿಂದ ಕಾಡಿಗೆ ಮಾಡಿ ಸುಮಂಗಲಿಯರಿಗೆ ಬಾಗಿನ ಸಹಿತ ಕೊಟ್ಟು ದೇವರಿಗೆ ನಮಸ್ಕರಿಸಿ ನಂತರ ಮಾರನೆಯ ದಿನ ವಿಸರ್ಜಿಸುವುದು ಶುಭಂ. ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರದ ಗಣಪತಿಗೆ ವಂದನೆಯ ಮಾಡಿ ಹರ ನರಸಿ ಮಂಗಳ ಗೌರಿ ದೇವಿಯ ಕಥೆಯ ನುರವೆ ಬಲ್ಲಂತಹ ಸಜ್ಜನರು ಕೇಳಿ ಕೌರವೇಶ್ವರನಂದು ಕುಟಿಲ ಜೂಜನೆ ಆಡಿ ಪುರವ ಬಿಟ್ಟೊರಡಿಸೆ ಪಾಂಡವರನು ಅಡವಿಯೆಲ್ಲವರು ವನವಾಸವಾಚರಿಸುತ್ತ ದಿನವ ಕಳೆಯುತ್ತಲಿರಲು ಹರಿಧ್ಯಾನದಲ್ಲಿ
ಒಂದು ದಿನ ಹರಿಯು ಕಾಮ್ಯ ಕವನಕ್ಕೆ ಐತರಲು ಎದುರಾಗೆ ಪಾಂಡವರು ಧೌಮ್ಯ ಮುನಿ ಸಹಿತ ಬಂದು ಮುಯ್ಯಿಕ್ಕಿದರು ಭಕುತಿಯಲಿ ಹರಿಪದಕ್ಕೆ ದ್ವಂದ್ವದಲ್ಲಿ ದ್ರೌಪದಿ ದೇವಿ ಸಹಿತ. ನಾರಾಯಣ ತಾನು ನಸುನಗುತ ದ್ರೌಪದಿಗೆ ವಿಸ್ತರಿಸಿ ಸಂತೈಸುತ್ತಿಂತೆಂದನು. ಪೂರ್ವ ಜನುಮದ ಕರ್ಮ ಅನುಭವಿಸಿದಲ್ಲದೆ ಬಿಡದು ಚಿಂತೆಯು ವ್ಯರ್ಥ ಎಂದೊರೆದನು. ಧರೆಯೊಳಗೆ ಉತ್ತಮ ವ್ರತವು ಯಾವುದು ಎನಲು ನರಹರಿಯು ಪೇಳಿದನು ಮನದಿ ನೆನೆದು. ಹರ ನರಸಿ ಮಂಗಳ ಗೌರಿ ದೇವಿಯ ವ್ರತವ ಆಚರಿಸಿ ರಾಜ್ಯವದು ಮರಳಿಬಹುದು. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಈ ವ್ರತವ ಬಿಡದೈದು ವರ್ಷ ಆಚರಿಸೆ. ಯಾರೇ ಮಾಡಲಿ ಸಕಲ ಸಿದ್ಧಿ ಹೌದೆನುತಲಿ ಭಾಮೆ ದ್ರೌಪದಿಗೆ ತಾ ಹರಿ ನುಡಿದನು. ಯಾರ್ಯಾರು ಮಾಡಿದರೀ ವ್ರತದ ಮಹಿಮೆಗಳೇನು ಫಲವೇನು ಎನ್ನುತ್ತ ದ್ರೌಪದಿ ಕೇಳಲು. ನಾನು ಹೇಳುವೆ ಕೇಳು ಮುನ್ನ ಕರ್ನಾಟಕದಿ ದೊರೆಯೊಬ್ಬ ಆಳುತ್ತ ಇರುತ್ತಿದ್ದನು. ರನ್ನೆ ಕೇಳಿ ಶ್ರೀಪಾದನೆಂಬುವ ನಾಮದಲ್ಲಿ ಸುವರ್ಣಾವತಿ ಎಂಬ ಪಟ್ಟಣದಲ್ಲಿ ತನ್ನ ವಲ್ಲಭೆಯಾದ ಕನಕ ಮಂಜುಳೆ ಸಹಿತ ಚೆನ್ನಾಗಿ ಧರೆಯ ಪಾಲಿಸುತ್ತಿದ್ದನು. ಮಕ್ಕಳಿಲ್ಲದ ಅವರು ಮನದ ಸಂತಾಪದಲ್ಲಿ ಬಿತ್ತಿದಂತಹ ಸಸಿಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮನದಲೇ ಮರುಗುತ ಮುಕ್ಕಣ್ಣ ಹರನ ಧ್ಯಾನದೊಳಿದ್ದರು. ಪರಮಹರಿಭಕ್ತರು ತನಯರಿಲ್ಲದೆ ಅವರು ಮೃಡನ ಪೂಜಿಸುತ್ತಿರಲು ಅನುಗಾಲವು. ಹರ ತನ್ನ ಭಕುತರ ಮನದ ಚಿಂತೆಯ ತಿಳಿದು ತಿರುಕನೊಲು ಭಿಕ್ಷಕ್ಕೆ ತಾ ಬಂದನು. ಬಂದವನ ಕಂಡು ಕನಕ ಮಂಜುಳೆ ತಾನು ತಂದು ಮುತ್ತನು ಮೊರದಿ ಭಿಕ್ಷೆಯ ನೀಡೆ. ಮುಂದೆ ನಿಂತ ಹರನು ಇಟ್ಟ ಆ ಭಿಕ್ಷೆಯನು ಈಶಾನ್ಯ ಮೂಲೆಗೆ ತಾ ಚೆಲ್ಲಿದ. ಯಾವಾಗ ಬಂದರು ನೀಡಿದ ಭಿಕ್ಷವನು ಮುರಹರ ಮುಟ್ಟದೆ ಚೆಲ್ಲಿ ನಡೆದ. ಏನು ಕಾರಣವೆಂದು ರಾಯ ಬಂದರೆ ಅವಳು ಭಾವವನು ಹೇಳಿದಳು ಚಿಂತೆಯಿಂದ. ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಲಿರುವೆ ಏನು ಕಾರಣವೆಂದು ಕೇಳುವವನ. ಹೀಗೆಯೇ ಚಿಂತಿಸುತ್ತ ಕಡೆಗೆ ಮರುದಿನ ಅವನು ಬಾಗಿಲಿಗೆ ಬಂದು ಭಿಕ್ಷಾ ಎಂದನು. ಬಂದವನ ಕಾಣುತ್ತ ಕನಕ ಮಂಜುಳೆ ಮುತ್ತ ತಂದು ಮೊರದಳು ಭಿಕ್ಷೆ ತಾನೀಡಲು. ಮನದಿ ಸಂಶಯವೇನು ಎಂದು ಕೇಳಲು ತನಯರಿಲ್ಲದವರ ಭಿಕ್ಷೆ ಮುಟ್ಟೆನೆಂದ. ಭಿಕ್ಷುಕನು ಆಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದ ಜನ್ಮ ವ್ಯರ್ಥವೆಂದು ದುಃಖಿಸುತ್ತ ಸತಿಪತಿಗಳಿಬ್ಬರೂ ತಂದು ಮುಕ್ಕಣ್ಣ ಹರನ ಚರಣಕ್ಕೆ ಬಿದ್ದರು. ಪರಮ ಭಕ್ತರ ಪಿಡಿದು ತಕ್ಕೈಸಿ ಬಿಗಿದಪ್ಪಿ ತನಯರಿಲ್ಲದೆ ಬಹಳ ನೊಂದೆ ಮಗನೇ. ಮಕ್ಕಳ ಫಲವು ಇಲ್ಲವಾದರೂ ಕೊಡುವೆ 16 ವರುಷದಾಯುಷ್ಯ ಮಗನ. ಒಂದು ಫಲವನ್ನು ಕೊಟ್ಟು ನಂದೀಶ್ವರ ಹೋದ. ಮಂಜುಳೆಗೆ ಗರ್ಭ ಸ್ಥಿರವಾಯಿತಾಗ 9 ತಿಂಗಳು ತುಂಬಲು ಪಡೆದಳು ಭೂಮಂಡಲವನಾಳ್ವ ಹರಭಕ್ತನ. ಜ್ಯೋತಿಷ್ಕರಲ್ಲಿ ಹೋಗಿ ಜಾತಕವ ಬರೆಸಿದನು. ಸಂಭ್ರಮದಿ ನಡೆಸಿದರು ನಾಮಕರಣ. ದೇವಪಾಲನು ತನ್ನ ತನಯನಿಗೆ ಪ್ರೀತಿಯಲಿ ಚಂದ್ರಶೇಖರನೆಂಬ ಹೆಸರನಿಟ್ಟ. ಆಡುವ ಬಾಲಕನ ನೋಡಿ ಹಿಗ್ಗುತ್ತಲಿರಲು ತನಯನಿಗೆ ತುಂಬಿದವು 6 ವರುಷ.
ಆ ವರುಷದಲೆ ಅವಗೆ ಮಾಡಿದರು ಮುಂಜಿಯನು ಸಕಲ ವಿದ್ಯೆಯ ಕಲಿಸಿ ತಂದರವಗೆ. 16 ವರುಷಗಳು ತುಂಬಲು ಅವನಿಗೆ ಕಂಟಕವನೆನೆದರು ತಂದೆ ತಾಯಿ. ಪರಿಹಾರಕ್ಕೆಂದೆನುತ ಮಾವನನು ಬರಹೇಳಿ ಮಗನ ಕಾಶಿಗೆ ಒಯ್ಯೆ ಒಪ್ಪಿಸಿದರು. ಸೋದರಳಿಯನ ಸಹಿತ ತೆರಳಿಗೊಂಡಾರಣ್ಯ ಎಂಬ ಪುರ ಮಧ್ಯಕ್ಕೆ ಬಂದರವರು. ಆ ದೇಶದ ದೊರೆಯ ಮಂಡೋರಾಯನಪುರದ ಹೂವಿನ ತೋಟದಲ್ಲಿ ನಿಂದರವರು. ಮಂಡೋರಾಯನ ಮಗಳು ಸಂಗಾತಿಯರ ಒಡನೆ ಒಂದು ದಿನ ಹೂವಿನ ವನಕ್ಕೆ ಬರಲು. ಚಂದ್ರಶೇಖರ ನರಸಿ ಸೋಲು ಮುಡಿಗೆನು ತಲೆ ದುಂಡು ಮಲ್ಲಿಗೆ ಹೂವ ಕೊಯ್ಯುತ್ತಿರಲು. ರಾಯನ ಮಗಳೊಡನೆ ಬಂದವರು ಹೂವುಗಳ ಬಿಡಿಸುತ್ತಿರೆ ಬಂದಿತ್ತು ಒಬ್ಬಳಿಗೆ ಕೋಪ. ರಾಜ್ಯಾಧಿಪತಿಯ ಮಗಳೆಂದು ನೋಡದೆ ಬಹು ಕಷ್ಟದ ಮಾತು ನುಡಿಯಲಾಗ. ಮಂದಮತಿ ಮಾತನ್ನು ಕೇಳಿ ಮನದಲೆ ನಗುತ್ತ ನೀ ನುಡಿದರೇನಾಯಿತೆಂದಳಾಕೆ. ಜಯಮಂಗಳ ಗೌರಿದಯ ಉಂಟು ಎನಗೆ ಬಂದೆಲ್ಲ ಆಪತ್ತು ಜಯಿಸುವೆ ಎನ್ನುತ್ತ. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಗೌರಿಯ ಪೂಜಿಸುತ್ತ ಭಕುತಿಯಲಿನ ಪೂರ್ಣ ಆಯುಷ್ಯದ ಪತಿಯನ್ನು ಪಡೆಯಲು ಬೇಡುವೆನು ಹರನಲ್ಲಿ ವರವೆಂದಳು. ಆ ಮಾತನಾಲೈಸಿ ಚಂದ್ರಶೇಖರನೆಂದ ಮಾವಯ್ಯ ತಿಳಿ ಆ ಹೆಣ್ಣ ಮಾತುಗಳನ್ನು. ಕಾಶಿ ವಿಶ್ವೇಶ್ವರನ ದಯ ಇರಲು ಈ ಹೆಣ್ಣು ನಮಗೆ ಆಗಲಿ ಬೇಕು ಎಂದು ನುಡಿದ. ಮಾಡಿ ಸಾವರಣೆಯ ಮಗಳ ಮದುವೆಗೆ ರಾಯ ಹೇಳಿ ಕಳುಹಿಸಿದ ದಿಬ್ಬಣದವರಿಗೆ. ಕುಷ್ಠಿವರನೊಂದಿಗೆ ಸಾಗಿ ಬಂದರು ಅವರು ಮಂಡೋಪುರದ ಹೂತೋಟದೆಡೆಗೆ. ಬಾಲಚಂದ್ರಮನಂತ ಚಂದ್ರಶೇಖರನನ್ನು ಕಂಡು ದಿಬ್ಬಣದವರು ಮೊರೆ ಹೊಕ್ಕರು. ಕುಷ್ಠಿಯು ಈವರನು ಎರವು ಕೊಡಿರಯ್ಯ ನಿಮ್ಮ ಸುಕುಮಾರನ 2 ಗಳಿಗೆ. ಹೊನ್ನು ಆಣಿ ಬೆಳ್ಳಿ ಬಂಗಾರ ಎರವುಂಟು ಮದುವೆಗೂವರನನ್ನು ಎರವು ಕೇಳುವರೆ. ನಾ ಕಾಣೆ ಇಂಥವರ ಎಂದು ನಗುತ್ತಲೀ ಮಾವ ತೂಗಿ ನೋಡಿದ ಬಂದ ಸಂದರ್ಭವನ್ನೇ. ಸೋದರಳಿಯನಿಗೋ 16 ವರುಷ ಕಂಟಕವು ಬಂದಿದೆ ಬಹಳ ಸನಿಯ. ಯಾವ ಪುಣ್ಯದಲು ನೀ ಬದುಕಿದರೆ ಸಾಕಯ್ಯ ಆಗು ಹೋಗು ಮದುವೆ ಎಂದ ಮಾವ. ಬೃಹಸ್ಪತಿಯನೇ ಕರೆಸಿ ನಕ್ಷತ್ರವನೆ ನೋಡಿ ಮದುವೆಯ ಲಗ್ನವನೆ ನಿಶ್ಚಯ ಮಾಡಿ. ಕುಷ್ಟಿಯ ಬಚ್ಚಿಟ್ಟ ಗುಟ್ಟು ತಿಳಿಯದೆ ರಾಯ ಸುಕುಮಾರ ಗೆರೆದನು ಮಗಳ ಧಾರೆ. ಮಾಣಿಕದ ಗಿಂಡೀಲಿ ಭಾಗೀರಥಿ ತುಂಬಿ ಪ್ರಾಣದೊಲ್ಲಭೆ ಸಹಿತ ಮಂಗಳಾಧಾರೆ. ಎರೆದು ಮಂಡೋರಾಯ ದಾನ ಧರ್ಮವನಿತ್ತು ದಣಿಸಿದ ವಿಪ್ರರ ವಿನಯದಲ್ಲಿ. ಗಂಡ ಹೆಂಡಿರು ಜೊತೆಯಲುಂಡು ಮಲಗಿರ ಗೃಹದಿ ಚಂದ್ರಶೇಖರ ಕಂಡ ಸ್ವಪ್ನವೊಂದು. ಮುಂಬರುವ ಕಂಟಕವ ಕನಸಲ್ಲಿ ಕಂಡವನು ಕಂಡ ಸ್ವಪ್ನದ ವಿವರ ಹೆಂಡತಿಗೆ ಪೇಳ್ದ. ಮಂಗಳ ಗೌರಿಯ ಕರುಣೆ ಸ್ವಪ್ನವಿದೆಂದು ಕಂಟಕಕ್ಕೆ ಜಾಗ್ರತೆ ವಹಿಸಲು ಮಡದಿ. ತಿಂದ ಲಡ್ಡಿಗೆ ತಂದ ತುಪ್ಪದ ಬಟ್ಟಲನು ಕೊಂಡೊಯ್ದು ದೇವರ ಮನೆಯೊಳಿರಿಸಿದಳು. ಮುಂದೆ
ಮಲಗಿರಲವರು ಘಟಸರ್ಪವೊಂದುತ ಮಂಚದ ಬಳಿ ಬಂದ ಸಮಯದಲ್ಲಿ ಹರನರಸಿ ಮಂಗಳ ಗೌರಿಯನೆ ಪೂಜಿಸಿ ತಂದು ಅಕ್ಷತೆ ತಳಿದಳ ಸರ್ಪದ ಮೇಲೆ. ತಳಿದ ಅಕ್ಷತೆ ಸರ್ಪದ ಮೇಲೆ ಬೀಳಲು ಸರ್ಪದಾಯುಷ್ಯವದು ಕ್ಷೀಣವಾಯಿತು. ಅಲ್ಪಾಯುಪತಿಯಿಂತು ಚಿರಂಜೀವಿಯೂ ಆದ ಹರನರಸಿ ಮಂಗಳ ಗೌರಿಯ ವರದಿ. ಮುಂದೆ ಮಡದಿಯು ಹೋಗಿ ಶೀಘ್ರ ತಂದಳು ಕಳಶ ತುಂಬಿದಳು ಬಿದ್ದಿದ್ದ ಫಣಿಯನದಕ್ಕೆ. ಕಟ್ಟಿರಿಸಿ ಕಂಚುಕವ ಕೊಂಡೊಯ್ದು ಕಾಯ್ದಿಟ್ಟು ಹರುಷದಿಂದಲಿ ಬಂದು ಮಲಗಿದಳು ಆಕೆ. ಆ ಹೊತ್ತಿನಿರುಳೆಲ್ಲ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿ ಕಳೆದಿರಲು ಪತಿಯು ಬೆಳಗಾಗುತ್ತಿದ್ದಂತೆ ಯಾರಿಗೂ ಹೇಳದೆ ಮಾವನ ಕೂಡೆ ಕಾಶಿಗೊರಟೋದನು. ನಾರಾಯಣ ಭಕ್ತ ಹೋದ ಕಾಶಿಗೆ ಅತ್ತ ಇತ್ತ ದಿಬ್ಬಣದವರು ಉದಯದಲ್ಲಿ ಆ ಕುಷ್ಟಿಯ ತಂದು ಹಸೆಯ ಮೇಲ್ ಕೂರಿಸಿ ಭಾಮೆಯನು ಬಾರೆಂದು ಹಸೆಗೆ ಕರೆದಾಗ ಬಂದು ಕಂಡಳು ಆ ಬಿಳಿ ಮೈಯ ತನ್ನಯ ಗಂಡನಲ್ಲ ಎಂದು ಮನದೊಳರಿತು. ಹಿನ್ನಡೆದು ಹೇಳಿದಳು 1 ವರುಷದ ಕಾಲ ಗಂಡನಲ್ಲದ ವ್ರತವು ತನಗೆಂದಳು. ತಂದೆ ತಾಯನು ಕರೆದು ಹೇಳಿದಳು ನೀವ್ ಕೊಟ್ಟ ಬಾಲಪ್ರಾಯದ ಗಂಡ ಅಲ್ಲ ಇವನು. ಏನು ಕುಟಿಲವೋ ಕಾಣೆ ತಿಳಿಯದಾಗಿದೆ ಇಂದು ಕಳುಹಿಸಿ ಬನ್ನಿ ದಿಬ್ಬಣದವರನು. ಮುಂದೆ ನುಡಿದಳು ಭಾಮೆ 1 ವರುಷದ ಕಾಲ ಅನ್ನ ಛತ್ರವ ತಂದೆ ನೀ ಮಾಡಿಸು. ಚೆಂದದಲ್ಲಿ ಕೈವೀಳ್ಯ ನೀಡುತ್ತಲಿ ಗಂಡನ ಗುರುತು ಹಚ್ಚುವೆನೆಂದು ಬೆಸಗೊಂಡಳು. 4 ಕಡೆಯಲು ದಾರಿ ಛತ್ರದ ಒಳಬರಲು ಉಣಬರುವ ಜನರಿಗೆ ಅಡ್ಡಿಯಿಲ್ಲ. ಉಂಡು ರಾಯನ ಮಗಳ ಕೈವೀಳ್ಯ ತೆಕ್ಕೊಂಡು ಹೋಗಲೊಂದೇ ದಾರಿ ಬೇರೆ ಇಲ್ಲ. ಅಲ್ಲಲ್ಲಿ ಕಾವಲಿಗೆ ಆಳು ಭಟರನ್ನಿಟ್ಟ ಮೀರಿ ನಡೆಯುವ ಜನರ ತಡೆಯಲೆಂದು. ಇಂಥ ವಿವರಗಳೆಲ್ಲ ವೇಗದಲ್ಲಿ ತಿಳಿಯುತ್ತಲಿ 6 ತಿಂಗಳ ಕಾಲ ಕಳೆದುದಿಂತು. ಅತ್ತ ಈರ್ವರು ಭಾಗೀರಥಿ ಸ್ನಾನ ಮುಗಿಸಿ ಬಂದರು 6 ತಿಂಗಳೊಳಗೆ. ಕಾವಡಿಯ ಸಹಿತ ಬಂದು ಸೇರಿದರವರು ಮಂಡೋಪುರ ದೂರ ಬಾಗಿಲಿನ ಬಳಿಗೆ. ಕಾಣುತ್ತಲೆ ಅವರನ್ನು ಗುರುತಿಸಿದ ಚಾರರು ಬಂದು ವೇಗದಿ ಕರೆದರೆಲ್ಲರನ್ನೂ. ಸಂತಸದಿ ಮನ್ನಿಸಿ ಮನೆಗೆ ಕರೆಯಲು ಅವರ ವಾರಿಜಾಮುಖಿ ನೋಡಿ ತಿಳಿದಳು ಆಗ. ತಂದೆಯನು ಕರೆದವಳು ಹೇಳಿದಳು ಅಂದು ನೀವು ಈತನಿಗೆ ಧಾರೆಯನ್ನೆರೆದಿರೆಂದು. ನಂಬಿಕೆಯು ಏನೆಂದು ಕೇಳಿದರೆ ಸಭೆಯಲ್ಲಿ ತಂದು ಬಿಚ್ಚಿದಳಾಗೆ ಕಲಶವನ್ನು. ತೆಗೆದು ನೋಡಲು ಸರ್ಪ ಕಂಠಮಾಲೆಯ ಸರವು ಸೋಜಿಗವು ನೆರೆದ ಜನಕ್ಕೆ. ಹರಸಿ ಹಾರವ ಹಾಕಿ ಸಂತೋಷದಿಂದಲಿ ಮುತ್ತೈದೆ ತನವ ನೀ ಪಡೆಯೆಂದರು. ನಿನ್ನ ಗುರುತೇನೆಂದು ಕೇಳಿದರು ಕಾಶಿಗೆ. ನನ್ನ ಮಾವನ ಕೂಡ ಹೋಗುತ್ತಿದ್ದೆ. ನಿಮ್ಮ ಬೀಗನು ತನ್ನ ಮಗನು ಕುಷ್ಟಿಯು ಎಂದು ನಮ್ಮ ಕರೆ ತಂದಿಲ್ಲಿ ಧಾರೆ ಎರಿಸಿದನು. ಲಡ್ಡಿಗೆ ತಿಂದ ಆ ಬಟ್ಟಲ ಒಳಗಿಂದ ತಂದರಲ್ಲಿಗೆ ಮುದ್ರೆಯುಂಗುರವ ನೋಡೆ. ಚಂದ್ರಶೇಖರನೆಂಬ ಹೆಸರು ತಾ ಬೆಳಗಿತ್ತು ಪ್ರಜ್ವಲಿತವಾದ ಆ ಉಂಗುರದ ಮೇಲೆ. ಮುಂದೆ
ಮಂಡೋರಾಯ ಮಗಳ ತಕ್ಕೈಸಿದನು, ಮಗಳೇ ನಮ್ಮಯ ಕುಲಕ್ಕೆ ಕೀರ್ತಿ ತಂದೆ. ಗಂಡನ ಮಾತುಗಳ ಎಂದು ಮೀರದೆ ಚಂದದಲ್ಲಿ ಬಾಳೆನುತ ಹರಸಿದನು ತಂದೆ. ಹೀಗೆ ಒಂದೆರಡೊರುಷ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತಸದಲ್ಲಿ ಕಳೆದಿದ್ದರು. ಈ ತಂದೆಯ ನೆನೆದು ಹೋಗಬೇಕೆನ್ನುತ್ತಲಿ ಅಳಿಯ ಮಾವನ ಕೂಡ ಬೆಸಗೊಂಡನು. ಕೂಡಿ ಸೋದರ ಮಾವ ಹೊರಟರೂರಿಗೆ, ಇನ್ನು ತಾಯಿ ತಂದೆಯ ಬೇಗ ನೋಡಬೇಕೆಂದು. ಮಗಳು ಅಳಿಯನ ಕೂಡ ಆನೆ ಕುದುರೆ ಮಂದಿ ಕಳುಹಿರಾಯನು ಇರಲು ಚಿಂತೆಯಲಿ ನೊಂದು. ಮಾರ್ಗದಲ್ಲಿ ಬರುವಾಗ ಬಂತು ಶ್ರಾವಣ ಮಾಸ, ಮಡದಿ ಹೇಳಿದಳಾಕೆ ಮನದಲರಿತು. ಹೇಳಿದಳು ಪತಿಯೊಡನೆ ಮಾಡಬೇಕು ಸ್ವಾಮಿ ಗೌರಿ ವ್ರತವನು ನಾವು ಇಬ್ಬರೂ ಕುಳಿತು. ದಾರೀಲಿ ವ್ರತವನು ಮಾಡಬಾರದು ಕೇಳು, ಊರಿಗೋದ ಮೇಲೆ ಮಾಡೆನ್ನಲು. ಕೇಳೆನ್ನ ಕಿರಿಮಯ್ಯ ತಡ ಮಾಡಲು ಸಲ್ಲ, ಬಾಲ್ಯದಿಂದಲೂ ವ್ರತವ ನಿಲ್ಲಿಸಿಲ್ಲ. ಗಂಗೆಯ ತೀರದಲ್ಲಿ ಮಿಂದು ಮಡಿಯನ್ನುಟ್ಟು ಚಂದ್ರಶೇಖರ ನರಸಿ ಭಕುತಿಯಿಂದ, ಗಂಧಾಕ್ಷತೆ ಪುಷ್ಪ ಧೂಪ ದೀಪಗಳಿಂದ ಆರತಿಯ ಬೆಳಗಿದರು ಹರುಷದಿಂದ. ಹರನರಸಿ ಮಂಗಳ ಗೌರಿ ನೆಲೆಸಿದ ತಾವು ಮಣಿಪುರವು ಎಂಬ ಪಟ್ಟಣವಾಯಿತು. ದೊರೆ ಮಕ್ಕಳಲ್ಲಿಂದ ಮುಂದೆ ಪಯಣವ ಬೆಳೆಸಿ ತಮ್ಮಯ್ಯನಾಪುರದ ಸನಿಹ ಬರಲು. ಹರನರಸಿ ಮಂಗಳ ಗೌರಿ ನೆಲೆಸಿದ ತಾವು ಮಣಿಪುರವು ಎಂಬ ಪಟ್ಟಣವಾಯಿತು. ದೊರೆ ಮಕ್ಕಳಲ್ಲಿಂದ ಮುಂದೆ ಪಯಣವ ಬೆಳೆಸಿ ತಮ್ಮಯ್ಯನಾಪುರದ ಸನಿಹ ಬರಲು. ಹರನ ವರದಲ್ಲಿ ಬಂದ ತನಯನನು ಮಾತುಳನ ಕೈಗೆ ಕೊಟ್ಟೆವು, ಆತ ಏನಾದನೋ ಎನ್ನುತ್ತ ತಾಯಿ ತಂದೆ ಮರುಗುತ್ತಲಿದ್ದರೆ, ನಿಮ್ಮ ಮಗ ಬಂದನು ಎಂದರು ಯಾರೋ. ಕೇಳಿದ ಮಾತನ್ನು ರಾಣಿಯ ಬಳಿ ಹೇಳೆ, ರಾಣಿ ವಾಸವ ಬಿಟ್ಟು ಬಂದಳು ಆಕೆ. ಸುತನ ನೋಡುವ ತವಕ ರಾಣಿ ಎಂಬುದ ಮರೆಸಿ ತಾಯ್ತನವು ಮೆರೆದಿತ್ತು ಅಲ್ಲಿ ಆ ಕ್ಷಣಕ್ಕೆ. ಶುಭವಾರ್ತೆ ಹೇಳಿದ ಚಾರರ ಮನ್ನಿಸಿ ಭೂಪ ಉಡುಗೊರೆಗಳನ್ನು ಕೈ ತುಂಬ ಕೊಟ್ಟ. ತೋರಣದಿ ಸಿಂಗರಿಸಿ ಕಲಶ ಕನ್ನಡಿಯೊಡನೆ ತನಯನ ಕಾಣಲು ಉತ್ಸಾಹ ದೊರಟ. ದೂರದಲ್ಲಿ ತನಯನ ಕಾಣುತ್ತಲೆ ಸಂಭ್ರಮದಿ, ಏನು ಕರುಣೆ ಹರಗೆ ತನ್ನ ಮೇಲೆ. ಕಾಲವಾಗಲು ಇದ್ದ ಮಗನ ಬದುಕಿಸಿ ತಂದ ಪುಣ್ಯ ಕಣಿ ಏನಿಹುದು ಶಿವನ ಲೀಲೆ. ಶುಭ ಲಗ್ನದಲ್ಲಿ ಬಂದು ಪುರವ ಹೊಕ್ಕ ಮಗನ ನೋಡಲು ಜನರೆಲ್ಲ ಅರಮನೆಗೆ ಬರಲು. ಪಳಿವಂಟರು ಅವರು ತಂದೆ ತಾಯಿ ಚರಣಕ್ಕೆ, ಪುರಜನರು ಸಂತೋಷದಿಂ ಕಾಣುತ್ತಿರಲು. ಪಳಿವಂಟ ಸೊಸೆ ಮಗನ ಬಿಗಿದಪ್ಪಿ ತಕ್ಕೈಸಿ, ಮಗಳೇ ಹೇಳೀನ್ಯಾವ ವ್ರತವಗೈದೆ ಎನಲು ನಾನೇನರಿಯ ಪುರುಷನ ಚರಣವೇ ಗತಿಯೆಂದು ನಂಬಿದ್ದೆ ಎಂದಳಾಕೆ. ಮಂಜುಳೆಯು ತಮ್ಮನ ಬಿಗಿದಪ್ಪಿ ತಕ್ಕೈಸಿ, ತಂದಿತ್ತೆ ಬದುಕಿಸಿ ನನ್ನ ಮಗನ. ಇಂದು ನೀ ಧರೆಯೊಳಗೆ ಮಾಡಿದುಪಕಾರವನು ಮರೆಯಲಾರೆನು ತಮ್ಮ ಎಂದಿಗೂನ. ಅಕ್ಕಯ್ಯ ನಿನ್ನಯ ಹೊಟ್ಟೆಯ ಪುಣ್ಯದಲ್ಲಿ ಮಗನು ಬದುಕಿದ ನಮ್ಮ ಕೇಳು ತಾಯಿ. ಅಲ್ಪದಾಯುಷ್ಯವದು ಹೋಗಿ ಚಿರಂಜೀವಿ ಆದನು ಈಕೆಯ ಕೈ ಹಿಡಿದ ಬಲದಿ.
ಸೃಷ್ಟಿಗೀಶ್ವರ ನರಸಿ ಗೌರಿಯನೆ ಪೂಜಿಸಿ ಮುತ್ತೈದೆ ತನವನ್ನು ಪಡೆದಳವಳು. ಪುತ್ರ ಸಂತಾನವನ್ನು ಕೊಟ್ಟು ರಕ್ಷಿಸುವಂತೆ ಬೇಡಿಹಳು ದೀರ್ಘ ಸೌಮಂಗಲ್ಯಕಿವಳು. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಜಯತು ಭವಾನಿಗೆ ಜಯತು ಕಲ್ಯಾಣಿಗೆ, ಜಯ ಜಯತು ಜಯ ಜಯತು ಮಂಗಳ ಗೌರಿಗೆ. ಜಯ ಜಯತು ಜಯ ಜಯತು ಮಂಗಳ ಗೌರಿಗೆ, ಜಯ ಜಯತು ಜಯ ಜಯತು ಮಂಗಳ ಗೌರಿಗೆ.